समस्त आत्मीयरिगू नरण शरणार्थी जगत सकल चराचर जीवराशि साकि सलोतिव आ परमेश्वर क्षण इन हृदय मंदिर स्मरिक नानू श्रीदेवी हूगार बीदर इवत्तु मत्ते एंदिनंते समयक्के सरियागि तम्म एदुरिगे नानु हाजरागिद्दीनि होसदोंदु कान्सेप्ट अन्न तगोंडु बंदिनि होस होस विचारगळ विनिमय निम्म एदुरिगे माड्कोळ्ळबेकु अन्नुवंत होस योजने नन्नदागिदे आ योजनेगे नीरेरेदु पोषिसुत्ता इरुवंत समस्त एल्ल बांधवरिगू नन्न क्षणुक्षणार्थिगळन्न नानु तप्पदे सल्लिस्ता इद्दीनि अंत हेळ्ता इवत्तु मत्ते निन्ने नीवु नोडिरबहुदु ओंदु एरडु प्रश्नेगळन्न नावु केळोदक्के हच्चीवि ननगनसु ई प्रश्नेगळु इन्नोंदिष्टु आगबेकंत प्रश्नेगळु विज्ञानद मूल ताई अंत विज्ञान इवत्तु एनादरू बंददंद्र अदु एल्लिंद उत्पत्ति आगदंद्र प्रश्नेगळिंद उत्पत्ति आगदंत ಹಾಗಾಗಿ ಮಕ್ಕಳ ಪ್ರಶ್ನೆಗಳು ಏನಿರ್ತಾವ ನೋಡಿ ಆ ಪ್ರಶ್ನೆಗಳಿಂದನೇ ಅವರಿಗೆ ಪರಿಹಾರಗಳನ್ನ ಕೊಡುವಂತದ್ದು ಆಗಬೇಕು ಅಥವಾ ನಾವು ಎಷ್ಟೇ ಪರಿಹಾರಗಳು ಕೊಡ್ಲಿ ಅವರಿಗೆ ಅರ್ಥನೋ ಆಗೋದಿಲ್ಲ ಈ ಪ್ರಶ್ನೆಗೆ ಇದು ಪರಿಹಾರ ಅದ ಅಂತ ಹೇಳಿ ಹಾಗಾಗಿ ಇವತ್ತು ನಾನು ತಮ್ಮ ಎದುರಿಗೆ ಒಂದು ಹೊಸ ಪ್ರತಿಭೆಯನ್ನ ಕರೆದುಕೊಂಡು ಬಂದಿನಿ ಹಾಗಾಗಿ ಆ ಪ್ರತಿಭೆಯ ಸ್ವಪರಿಚಯ ಅವರೇ ಮಾಡ್ಕೊಳ್ಳಬೇಕು ಅಂತ ಹೇಳಿ ಅನ್ಕೊಂಡಿನಿ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂದ್ರೆ ನನಗೆ ಜರಾ ಸಣ್ಣ ಮಕ್ಕಳಿದ್ರು ಏಕವಚನದೊಳಗೆ ಮಾತು ಬರ್ತವೆ ಬಹುವಚನದೊಳಗೆ ಬರೋದಿಲ್ಲ ನಂಗೆ ಬರ್ರಿ ಹೋಗ್ರಿ ಅಂತ ಹೇಳಿ ಮಕ್ಕಳಿಗೆ ಬರೋದಿಲ್ಲ ಹಾಗಾಗಿ ನಾನು ಆಸ್ ಎ ನನ್ನ ಮಗಳು ಅಂತ ಹೇಳಿ ತಿಳ್ಕೊಂಡು ನಾನು ಸಂದರ್ಶನವನ್ನ ಮಾಡ್ತಾ ಇದೀನಿ ಹಾಗಾಗಿ ಇವರು ತಮ್ಮ ಪರಿಚಯವನ್ನ ಮಾಡ್ಕೊಳ್ಳಬೇಕು ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ ಎಲ್ಲರಿಗೂ ನನ್ನ ನಮಸ್ಕಾರಗಳು ನನ್ನ ಹೆಸರು ಶ್ರೇಯಾ ರಮೇಶ್ ಕೊಳಂಕರ್ ಅಂತ ನಾನು ಸೆಕೆಂಡ್ ಪಿಯುಸಿ ಓದ್ತಾ ಇದೀನಿ ಶ್ರೀ ಸ್ವಾಮಿ ನರೇಂದ್ರ ಪದವಿ ಪೂರ್ವ ಕಾಲೇಜ್ ಅಲ್ಲಿ ನಾನು ಕೊಳಾರ್ಗೆಲಿನ ಇದೀನಿ ಕೊಳಾರ್ಗೆ ನನ್ನ ಗ್ರಾಮ ನಾನು ಕೆಲವು ಪ್ರಶ್ನೆಗಳು ಕೇಳಬೇಕಂತ ಅನ್ಕೊಂಡಿದ್ದೀನಿ ನನ್ನ ಮೊದಲ ಪ್ರಶ್ನೆ ಏನು ಅಂತಂದ್ರೆ ನಮ್ಮ ವಯಸ್ಸಿನ ಹುಡುಗರು ಅಥವಾ ನನಕಿನ ದೊಡ್ಡವರು ಯಾವುದೇ ಒಂದು ವಿಷಯದಲ್ಲಿ ಫೇಲ್ಯೂರ್ ಆದರು ಅಥವಾ ಅವರಿಗೆ ಸಕ್ಸೆಸ್ ಸಿಗಲ್ಲ ಹೋಯ್ತು ಅಂದ್ರೆ ಅವರು ಆತ್ಮವಿಶ್ವಾಸ ಕಳ್ಕೊಂಡು ಬಿಡ್ತಾರೆ ಈಗ ನನಗೇನು ಬರ್ತದ ನಾ ಏನೋಟೆ ಹುಷಾರಿಲ್ಲ ನಾನು ಮುಂದೆ ಎಂಬಿ ಆಗಲ್ದು ಹೀಗೆಲ್ಲ ಆತ್ಮವಿಶ್ವಾಸ ಕಳ್ಕೊಂಡಿರ್ತಾರೆ ಅವರಿಗೆ ಹೆಂಗ್ ಮೋಟಿವೇಟ್ ಮಾಡಬೇಕು ಅವರ ಬಲ್ಲಿಂದ ಟ್ಯಾಲೆಂಟ್ ಮತ್ತೆ ಹೆಂಗ್ ವಾಪಸ್ ತರಬೇಕು ಈಗ ನಮ್ದು ಶ್ರೇಯ ಕೇಳೋ ಪ್ರಶ್ನೆ ಏನು ಅಂದ್ರೆ ಇವಳು ವಯಸ್ಸಿನವರು ಅಂದ್ರೆ ವಿದ್ಯಾರ್ಥಿಗಳು ಅನ್ಕೊಂಡ್ರು ಸ್ಟೂಡೆಂಟ್ಸ್ ಲೈಫ್ ನಾಗ ಏನು ಇರ್ತದ ಅಂದ್ರೆ ಫೇಲ್ಯೂರ್ ಅನ್ನು ಎದುರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ನಾವು ಎದುರಿಸ್ತಾ ಇರ್ತೀವಿ ಸ್ವಲ್ಪ ದೊಡ್ಡವರು ಆದ್ಮೇಲೆ ಆ ಶಕ್ತಿ ಸಾಮರ್ಥ್ಯ ಬಂದಿರ್ತದ ಆದ್ರೆ ಸ್ಟೂಡೆಂಟ್ ಲೈಫ್ ನೊಳಗ ಅದು ಎದುರಿಸೋದಕ್ಕೆ ಅವರಿಗೆ ಸಾಧ್ಯ ಆಗೋದಿಲ್ಲ ಒಂದು ಯಾವಾಗ ಅವರು ಫೇಲ್ಯೂರ್ ಅಂತ ಹೇಳಿ ಆಗಿರ್ತಾರೆ ಅಥವಾ ಫೇಲ್ ಆಗಿದೆವು ಅಂತ ಹೇಳಿ ಎಲ್ಲಾದ್ರೂ ಮೈಂಡಿನೊಳಗೆ ಬಂತು ಅಂದ್ರೆ ಅವರು ಏನಾಗಿರ್ತಾರೆ ಅಂದ್ರೆ ನಿರಾಶೆ ಆಗಿರ್ತಾರೆ ಹತಾಶೆ ಆಗಿರ್ತಾರೆ ಇನ್ನೇನು ಜೀವನನೇ ಮುಗಿದೋಯ್ತು ಇಷ್ಟೇ ಇದಕ್ಕೆ ಬಿಟ್ರೆ ಏನು ಇಲ್ಲ ಜೀವನ ಅಂತ ಹೇಳಿ ಅನ್ಕೊಂಡು ಬಿಟ್ಟು ಒಂದ ಹೆಜ್ಜೆಯನ್ನ ಹಿಂದಿಡ್ತಾರೆ ಆದ್ರೂ ನಾ ಹೇಳೋದು ಏನು ಶ್ರೇಯ ನಿಮಗಂದ್ರೆ ಜೀವನ ಅಂದ್ರೆ ಬರೇ ಗೆಲುವುಗಳದು ಅಲ್ಲ ಬದುಕು ಅಂತ ನಾವು ಬಹಳ ಸಲ ಸೋಲ್ ಅಂದ್ರೆ ಎದಕ್ಕೆ ಅಂತ ಕನ್ಸಿಡರ್ ಮಾಡಿರ್ತೀವಿ ಅಂದ್ರೆ ಮಾರ್ಕ್ಸ್ ಕಾರ್ಡ್ ಅಂದ್ರೆ ಅಂಕಗಳು ಏನು ಇರ್ತವಲ್ಲ ಅವೇ ನಮ್ಮ ಸೋಲು ಗೆಲುವು ಅಂತ ಹೇಳಿ ಅನ್ಕೊಂಡಿವಿ ಆ ಅಂಕಗಳು ಏನಿರಲ್ಲ ಜಸ್ಟ್ ಸಂಖ್ಯೆಗಳು ಆಗಿರ್ತವೆ ಒಂದರಿಂದ 10 ಏನು ಇರ್ತವಲ್ಲ ಆ ಸಂಖ್ಯೆಗಳಲ್ಲಿ ಒಂದೊಂದು ಸಲ ಕೆಲವರಿಗೆ ಹೆಚ್ಚು ಬರಬಹುದು ಕೆಲವರಿಗೆ ಕಡಿಮೆ ಬರಬಹುದು ಆದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದು ಏನು ಅಂದ್ರೆ ಏನು ಸಂಖ್ಯೆಗಳೇ ಇಲ್ಲದೆ ಯಾವುದು ಓದಲಾರದಂತವರು ಬರಿಲಾರದಂತವರು ಇವತ್ತು ಜಗತ್ತಿನ ಅನೇಕ ಅನೇಕ ದೊಡ್ಡ ದೊಡ್ಡ ಹುದ್ದೆಗಳಲ್ಲೂ ಇದ್ದಾರೆ ಬಹಳಷ್ಟು ದೊಡ್ಡ ಸಾಧನೆಗಳನ್ನು ಮಾಡಿದ್ದಾರೆ ನಿಮಗೆ ಗೊತ್ತಿರಲಿ ಡಾಕ್ಟರ್ ರಾಜಕುಮಾರ್ ಅವರು ಕೇವಲ 4ನೇ ತರಗತಿವರೆಗೆ ಓದಿದ್ರು ಆದ್ರೆ ಅವರು ಸಿನಿಮಾಗಳು ಎಂತವ್ ಮಾಡ್ಯಾರ ಅಂದ್ರೆ ಸ್ಟೂಡೆಂಟ್ಸ್ ಲೈಫಿಂಗ್ ಬಹಳಷ್ಟು ಕಾಲೇಜ್ ಹುಡುಗಾಗಿ ಎಲ್ಲ ಮಾಡ್ಯಾರ ಒಂದ್ ವೇಳೆ ಅವರು ಏನಾದರೂ ಅನ್ಕೋತಿರು ನಾನು ಕಾಲೇಜೆ ಮಾಡಿಲ್ಲ ನಾ ಈ ಪಾತ್ರ ಮಾಡೋದಿಲ್ಲ ಅಂದ್ರೆ ಅದು ಸಾಧ್ಯ ಐತಿತ್ತೇನೋ ಅವರಿಗೆ ಸಾಧ್ಯ ಆಗಿಲ್ಲ ಒಂದು ಎರಡನೇದ್ ನಾವು ಏನು ಅರ್ಥ ಮಾಡ್ಕೋಬೇಕು ಅಂದ್ರೆ ಯಾವಾಗ ನಮಗೆ ಸೋಲ್ ಬಂದಿರ್ತದ ನಾವು ಸೋತಿರ್ತೀವಿ ಜೀವನದೊಳಗೆ ಏನು ಆಗಿರ್ತದ ಯಾವಾಗ ಸೋತಿರ್ತೀವಿ ಅಂದ್ರೆ ಇದರ ಅರ್ಥ ಏನು ಅಂದ್ರೆ ಇನ್ನು ಒಂದು ಅವಕಾಶ ಅದ ಅಂತ ಅವಕಾಶ ಮುಗೀತು ಅಂತ ಅಲ್ಲ ಗೆಲುವಾದವರಿಗೆ ಅವಕಾಶ ಮುಗೀತು ಒಂದು ಅವಕಾಶ ಇರ್ತದ ಒಂದು ಗೆಲುವು ಇರ್ತದ ಈಗ ನಿಮ್ಮದು ಪ್ಲಾನ್ ಏನಿರ್ತದ ನಿಮ್ಮ ಗುರಿ ಏನು ಇದ್ದಿರಬೇಕು ಅಂದ್ರೆ ಒಂದು 90% ತಗೋಬೇಕಂತ ನಿಮ್ಮ ಗುರಿ ಇತ್ತು ಆ 90 ಆಗಿಲ್ಲ 60ನೇ ಆಗ್ಯದ ಅಂದ್ರೆ ನಿನಗೆ ಇನ್ನೂ ಅಚೀವ್ ಮಾಡೋದು ಎಷ್ಟು ಉಳಿತು ಇನ್ನ 30% ಉಳಿತು ಅಂದ್ರೆ ನಿನಗೆ ಇನ್ನ ಅವಕಾಶ ಅದ ಅಂತ ಆದ್ರೆ ಯಾರು 80% ತಗೋಬೇಕಂದಿರು 80 ಇದ್ದವ್ರು 80 ತಗೊಂಡ್ರು ಅವ್ರದ ಅವಕಾಶ ಏನಾಯ್ತು ಅಲ್ಲಿಗೆ ಮುಚ್ಚಿಬಿಡ್ತು ಅಥವಾ ಅಲ್ಲಿಗೆ ಮುಗ್ದು ಹೋಯ್ತು ಅಂತ ಹೇಳಿ ಅನ್ಕೊಂಡಿವಿ ಹಾಗಾಗಿ ಯಾವತ್ತು ಸಮೇತ ಸೋಲನ್ನ ಒಂದು ಅವಕಾಶವಾಗಿ ನಾವು ಸ್ವೀಕಾರ ಮಾಡಬೇಕು ಅಂತ ಹೇಳಿ ನಾನು ಅನ್ಕೊಂಡಿನಿ ಇಲ್ಲಿ ಒಂದು ಒಂದು ಉದಾಹರಣೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ನಿನ್ನ ವಯಸ್ಸಿನ ಒಬ್ಬಳು ಹುಡುಗಿ ತುರಿಯಾ ಪಿಟ್ ಅಂತ ಹೇಳಿ ತುರಿಯಾ ಪಿಟ್ ಯಾರು ಅಂದ್ರೆ ದಕ್ಷಿಣ ಆಫ್ರಿಕಾದ ಸೌಂದರ್ಯವತಿ ಅಂದ್ರೆ ನಮ್ಮ ಭಾರತದ
ಏನಂತೇವೋ ಐಶ್ವರ್ಯ ರಾಯ್ ಅಂತ ಹೇಳ್ತೀವಲ್ಲ ಆ ರೀತಿ ನಮ್ಮ ಭಾರತದ ಐಶ್ವರ್ಯ ರಾಯ್ ಯಾವ ರೀತಿ ಹೇಳ ಅದೇ ರೀತಿ ತುರಿಯಾ ಪಿಟ್ಟಿ ಏನಿದ್ದಳು ಅಂದ್ರೆ ಬಹಳ ದೊಡ್ಡ ಸೌಂದರ್ಯವತಿ ಇದ್ದಳು ಬಹಳ ದೊಡ್ಡ ಅವಕಾಶಗಳು ಆಕಿಗಿತ್ತು ಆದ್ರೆ ಏನಾಯ್ತು ಒಂದು ದಿವಸ ಅವಳ ಗಡಬಿಡಿಯೊಳಗ ಒಂದು ಪರ್ಫಾರ್ಮೆನ್ಸ್ ಕೊಡಬೇಕು ಅಂತ ಹೇಳಿ ಚಂದ ಚೆನ್ನಾಗಿಲ್ಲ ರೆಡಿ ಆಗಿ ಅವಳು ಸೌಂದರ್ಯದ ಬಹಳ ದೊಡ್ಡ ಅವಳು ಗಣಿ ಅವಳನ್ನ ನಾವು ನೋಡಬೇಕಂದ್ರೆ ಲಕ್ಷಾಂತರ ಹುಡುಗರೆಲ್ಲ ಬಂದು ಸೇರ್ತಿರಂತ ಅಷ್ಟು ಸೌಂದರ್ಯವತಿ ಅವಳು ತುರಿಯಾ ಪಿಟ್ಟಿ ಆದ್ರೆ ಒಂದ್ಸಲ ಏನಾಯ್ತು ಅಂದ್ರೆ ಅವಳು ಒಂದು ಕಾರಿನೊಳಗೆ ಹೋಗುವಾಗ ಆ ಕಾರು ಆಕ್ಸಿಡೆಂಟ್ ಆಗಿ ಆಕ್ಸಿಡೆಂಟ್ ಆಗುವುದರ ಜೊತೆಗೆ ಕಾರಿಗೆ ಬೆಂಕಿ ಹತ್ತಿತ್ತು ಗೊತ್ತಲ್ಲ ಕೆಲವೊಂದು ಆಕ್ಸಿಡೆಂಟ್ ಆದಾಗ ಕಾರಿಗೆ ಆಟೋಮೆಟಿಕ್ ಬೆಂಕಿ ಹತ್ತಿರ್ತವೆ ಆ ಕಾರಿಗೆ ಬೆಂಕಿ ಹತ್ತಿನಾಗ ಅದು ಬೆಂಕಿ ಇಲ್ಲಿಂದೂ ಆಕಿ ಹೊರಗೆ ಬಂದಿರ್ತಾಳ ಆದ್ರೆ ಆಕಿನ ಮೈ ಎಲ್ಲ ಏನಾಗಿರ್ತದೋ ಊರ್ತಿರ್ತದೆ ಸುಟ್ಟಿರ್ತದ ಸುಟ್ಟಿ ಆಕಿ ಒಯ್ದು ಹಾಸ್ಪಿಟಲ್ದಾಗ ಒಯ್ದು ಅಡ್ಮಿಟ್ ಮಾಡ್ತಾರೆ ಸುಮಾರು ಏನಿಲ್ಲ ಅಂದ್ರೆ ಅವಳದು 2 ವರ್ಷಗಳ ಕಾಲ ಚಿಕಿತ್ಸೆ ನಡೀತು ತುರಿಯಾ ಬಿಟ್ಟು ಅವಳು ಬಹಳ ದೊಡ್ಡ ಸೌಂದರ್ಯವತಿ ಇರ್ತಾಳ ದೇಶವನ್ನ ಪ್ರತಿನಿಧಿಸುವಂತ ಒಂದು ಪ್ರತಿಭೆ ಅವಳ ಹತ್ರ ಇರ್ತದ ಆದ್ರೆ ಯಾವಾಗ ಆಕಿ ಆಸ್ಪತ್ರೆಯಲ್ಲಿ ಇರ್ತಾಳ ಅವಾಗ ಆಕಿ ಯೋಚನೆ ಮಾಡೋದು ಏನಾಗಿರ್ತದ ಅಂದ್ರೆ ಒಂದ್ ವೇಳೆ ನಾವ್ ಇರ್ತೀವಿ ಅಂದ್ರೆ ಏನ್ ಯೋಚನೆ ಮಾಡ್ತಿದ್ದೆವು ಹಾ ಈಗೇನಪ್ಪ ಮುಗೀತು ಇಂತ ನಾ ಸೌಂದರ್ಯವತಿ ಇದ್ದ ಮುಖ ಎಲ್ಲ ಏನಾಯ್ತೀಗ ಸುಟ್ಟು ಹೋಯ್ತು ಇದು ಮುಖ ಅಂದ್ರೆ ಇದು ಏನ್ ಮುಖ ಇರ್ತದಲ್ಲ ಅವ್ರದ್ದು ಬಹಳ ದೊಡ್ಡ ಇನ್ಕಮ್ ಪ್ರೊಸೆಸ್ ಆಗಿರ್ತದ ಅವ್ರು ಅಂದ್ರೆ ಅದ್ರಲ್ಲಿಂದ ಅವ್ರು ಏನ್ ಮಾಡಿರ್ತಾರ ಅಂದ್ರೆ ಗಳಿಸಿರ್ತಾರ ಸೌಂದರ್ಯನೇ ಅವ್ರದ್ದು ಗಳಿಕೆ ಆಗಿರ್ತದ ಆದ್ರ ಆ ತುರಿಯಾ ಪಿಟ್ಟು ಏನ್ ಯೋಚನೆ ಮಾಡಿದಳು ಅಂದ್ರೆ ಇನ್ನೂ ಒಂದು ಅವಕಾಶ ಅದ ಅಂತ ಯೋಚನೆ ಮಾಡಿದ್ರು ಇನ್ನೂ ನನಗೆ ಅವಕಾಶ ಅದ ಒಂದ್ ವೇಳೆ ನಾನು ಸಾಯ್ಬೇಕಿತ್ತು ಅಂದ್ರೆ ಅದೇ ಕಾರಿನವ್ಗೆ ನಂದು ಡೆತ್ ಆಗಿರ್ತಿತ್ತು ಆದ್ರೆ ನಾನು ಯಾರು ಬದುಕಿನಿ ಅಂದ್ರೆ ಏನಾದ್ರೂ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡು ಅವಳು ಏನ್ ಮಾಡಿದ್ಳು ಅಂದ್ರೆ 2 ವರ್ಷದ ನಂತರ ಒಂದು ಬಹಳ ದೊಡ್ಡ ಸಂಸ್ಥೆಯನ್ನ ಹುಟ್ಟಾಕೊಂಡು ಬಹಳ ದೊಡ್ಡ ಸಂಸ್ಥೆಯನ್ನ ಹುಟ್ಟಾಕಿ ಆ ಸಂಸ್ಥೆಯ ಮೂಲಕ ಅವಳು ಎಂತ ಕಾರ್ಯಗಳನ್ನ ಮಾಡ್ಯಾಳು ಅಂದ್ರ ಯಾರು ಬಡವ ವಿದ್ಯಾರ್ಥಿಗಳಾಗಿರ್ತಾರ ಅಂದ್ರೆ ಈ ಸೌಂದರ್ಯ ಲೋಕ ಅನ್ನುವಂಥದ್ದು ಅವಳು ತ್ಯಾಗ ಮಾಡಿದಳು ಸೌಂದರ್ಯ ಲೋಕದ ಅವಳು ಉಳಿದಿಲ್ಲಕಿ ಆಕಿ ಏನ್ ಮಾಡಿದಳು ಈ ಬ್ಯಾಡ ಮುಂದೆ ಸೌಂದರ್ಯ ಹೋಗ್ಬಿಡ್ತು ಅಂತ ಅದ್ರ ನಿರಾಶೆ ಆಗಿಲ್ಲಕಿ ನಾನು ಸೋತೀನಿ ಅಂತ ಹೇಳಿ ಅನ್ಕೊಂಡಿಲ್ಲ ಅಥವಾ ವಿಧಿ ನನಗೆ ಈ ರೀತಿ ಆಟ ಆಡ್ತು ಅಂತ ಹೇಳಿ ಯಾವತ್ತು ಅವಳು ಅನ್ಕೊಂಡಿಲ್ಲ ಅವ್ಳು ದೊಡ್ಡ ಸಂಸ್ಥೆಯನ್ನ ಕಟ್ಟಿ ಇವತ್ತು ವಿಶ್ವದ ಅನೇಕ ಕಡೆ ಇವಳು ಅವಳ ಸಂಸ್ಥೆ ಕೆಲಸ ಮಾಡ್ತಾ ಇದೆ ಹಾಗಾದ್ರೆ ಇಲ್ಲಿ ಯುವಕರು ಯೋಚನೆ ಮಾಡೋದು ಏನು ಅಂದ್ರ ಒಂದು ಕಡೆ ನಮ್ಗೆ ಏನಾದ್ರೂ ಸೋಲಾಗ್ಯದ ಅಂದ್ರ ಜೀವನನೇ ಸೋತ್ ಹೋಗಿವಂತಿಲ್ಲ ಹಾಗಿರ್ತದೆ ಕೆಲವೊಂದ್ಸಲ ಪರ್ಟಿಕ್ಯುಲರ್ ನಮ್ಮ ಫ್ಯಾಮಿಲಿಯಲ್ಲಿ ಇರ್ಬೋದು ಅಥವಾ ಓದೋ ಬರೆಯೋದ್ರಲ್ಲಿ ಇರ್ಬೋದು ಮತ್ತೊಂದು ಫ್ರೆಂಡ್ಶಿಪ್ ನಲ್ಲಿ ಇರ್ಬೋದು ಅಥವಾ ಕೆಲವೊಂದ್ಸಲ ಅತಿಯಾದ ನಂಬಿಕೆ ಯಾವುದೋ ಮೇಲೆ ನಾವು ವಿಶ್ವಾಸ ಮಾಡಿರ್ತೀವಿ ಆ ವಿಶ್ವಾಸಕ್ಕೆ ಘಾತ ಆಗಿರ್ತದ ಅಂತಹ ಸಂದರ್ಭದಲ್ಲೂ ಸಮೇತ ನಾ ಸೋತೀನಿ ಅನ್ನೋದಕ್ಕಿಂತನೂ ನನಗೆ ಹೊಸದೊಂದು ಅವಕಾಶ ಅದ ಅಂತೇಳಿ ನಾವು ಅನ್ಕೋಬೇಕು ಅಂತ ನಾನು ಅನ್ಕೊಂಡು ನಾನು ನನ್ನ ಜೀವನದೊಳಗೆ ಅದನ್ನೇ ಮಾಡ್ತಾ ಬಂದಿದ್ದ ನಿನ್ ಎದುರು ಇಷ್ಟು ಮಾತು ಹೇಳ್ತೀನಿ ನಾನು PUC ಒಳಗ ರ್ಯಾಂಕ್ ಸ್ಟೂಡೆಂಟ್ ಎಲ್ಲರಿಗೂ ಗೊತ್ತು ರ್ಯಾಂಕ್ ಸ್ಟೂಡೆಂಟ್ ಇದ್ದು ಓನ್ಲಿ ಒಂದು ಟಿಕ್ ಹೊಡೆದು ನಂದು ನೌಕರಿ ಹೋಗಿತ್ತು ಒಂದು ಟಿಕ್ ಹೊಡೆದು ಗೊತ್ತಲ್ಲ ರೂರಲ್ಲು ಮತ್ತು ಅರ್ಬನ್ ಅಂತ ಇರ್ತದ ನಾನು ಓದುವಾಗ ಭಾಲ್ಕಿ ರೂರಲ್ ಇತ್ತು ರೂರಲ್ ಅದ ಅಂತ ಹೇಳಿ ಅನ್ಕೊಂಡು ಒಂದು ಟಿಕ್ ಹೊಡೆದ ನಂದು ನೌಕರಿ ಹೋಯ್ತು ಆ ಒಂದು ಆ ಸಂದರ್ಭದೊಳಗ ಒಂದು ವರ್ಷ ನಾನು ಬಹಳ ದೊಡ್ಡ ಕಠಿಣ ತಪಸ್ಸನ್ನ ಮಾಡ್ಬೇಕಾಯ್ತು ನನ್ನ ಬದುಕಿನಲ್ಲಿ ಅಂದ್ರೆ ನನಗೆ ಇನ್ನೊಂದು ಸಲ ನಾನು ಗೆಲುವನ್ನ ಸಾಧಿಸ್ಬೇಕು ಇನ್ನೊಂದು ಸಲ ನಾನು ಏನಾದ್ರೂ ಮಾಡ್ಬೇಕಂತ ಮತ್ ನಿನ್ ಒಂದ್ಸಲ ಹೇಳ್ತೀನಿ ಯಾರು ಒಂದ್ಸಲ ಫೇಲ್ಯೂರ್ ಆದ್ಮೇಲೆ ನಿರಾಶ ಆಯ್ತಾರಲ್ಲ ಅವ್ರು ಪುನಃ ಗೆಲ್ಲೋದಿಲ್ಲ ಯಾರು ಆ ಸೋಲನ್ನೇ ಇದು ಗೆಲುವಿನ ಮೆಟ್ಟಿಲ್ಲದ ಇದರಿಂದ ನಾನು ಹಿಂದೆ ಕಾಲಿಡಬಾರ್ದು ಅಂತ ಹೇಳಿ ಯೋಚನೆ ಮಾಡ್ತಾರಲ್ಲ ಅವ್ರು ಯಾವತ್ತೋ ಒಂದು ದಿವಸ ಗೆದ್ದೇ ಗೆಲ್ತಾರ ಹಾಗಾಗಿ ನಾವು ಯಾವತ್ತು ನನಗನ್ಸೋದ್ನ ಎಲ್ಲ ಯುವಕರಿಗಂತಿಲ್ಲ ದೊಡ್ಡವರಿಗೆ ಹೇಳೋದು ಏನು ಅಂದ್ರ ಈ ಸೋಲು ಗೆಲುವು ಅಂತ ಏನಿರ್ತಾವಲ್ಲ ಅವು ಕೇವಲ ಏನಿರ್ತಾವಂದ್ರ ಅಂಕಗಳಿಗೆ ಅಂಕಪಟ್ಟಿ ಆಗಿರ್ತಾವ ಹಾಗಾಗಿ ನಾವು ನಮ್ಮ ಮಕ್ಕಳಿಗೂ ಸಮೇತ ಒಂದಿಷ್ಟು ರಿಸಲ್ಟ್ ಏನೋ ಕಡಿಮೆ ಬಂದದಂದ್ರೆ ಅದೇ ಎಲ್ಲನೂ ಆಗಿರೋದಿಲ್ಲ ಅದೇ ಎಲ್ಲ ಆಗೋಕ್ ಸಾಧ್ಯನೂ ಇಲ್ಲ ಹಾಗಾಗಿ ಅವರ ಪ್ರತಿಭೆ ಬೇರೆನೆ ಆಗಿರ್ತದ ಅದನ್ನ ನಾವು ಗುರುತಿಸಬೇಕು ಪ್ರೋತ್ಸಾಹಿಸಬೇಕು ಒಂದು ಸಲ ಸೋತ್ರಿ ಏನಾಗೋದಿಲ್ಲ ಅಂತದ್ದೇನು ಬೆಟ್ಟ ಬಿದ್ದು ನಮ್ಮ ತಲೆ ಮೇಲೆ ಬಿಡೋದಿಲ್ಲ ನಮ್ಮ ತಂದೆ ತಾಯಿನೂ ನಾವು ಅರ್ಥ ಮಾಡ್ಕೋಬೇಕು ಸೋಲ್ಬಾರ್ದೆ ಅಂದ್ರೆ ಆಗೋದಿಲ್ಲ ಸಾಧ್ಯ ಇಲ್ಲ ಮತ್ತೆ ಯಾವ ಮಕ್ಕಳಿಗೆ ನಾವು ಸೋಲ್ಬಾರ್ದೆ ಅಂತೇಳಿ ಏನು ಕಲ್ಸಿರ್ತೀವಿ ನೋಡ್ರಿ ಜೀವನದೊಳಗ ಅವರಿಗೆ ಬದುಕೋದು ಬಹಳ ಕಷ್ಟ ಆಗಿರ್ತದೆ ಯಾಕೆ ಕಷ್ಟ ಆಗಿರ್ತದೆ ಅಂದ್ರೆ ಸೋಲೇ ಗೊತ್ತಿರೋದಿಲ್ಲ ಅವ್ರಿಗೆ ಅವ್ರಿಗೆ ಸೋಲ್ಲಾರ್ದಂಗ ತಂದೆ ತಾಯಿ ನೋಡಿರ್ತಾರ ಸೋಲ್ಲಾರ್ದಂಗ ಶಾಲೆಗಳು ವ್ಯವಸ್ಥೆ ಮಾಡಿರ್ತಾರ ನಿಮ್ಗೆ ಗೊತ್ತಲ್ಲ ಶಾಲೆಗಳು ಸಮೇತ ಕಡಿಮೆ ಅಂಕ ತಗೋಬೇಕಂತ ಯಾವ ಶಾಲೆಯಲ್ಲೂ ಪ್ಲಾನ್ ಇರೋದಿಲ್ಲ ಹಾಗಾಗಿ ಗೆಲುವು ಸಾಧಿಸ್ತಾ ಒಂದು ವೇಳೆ ಜೀವನದೊಳಗೆ ಏನಾದ್ರೂ ಒಂದು ಧಕ್ಕೆ ಬಂತು ಅವಾಗ ಮಕ್ಕಳು ಬದುಕೋದು ಬಹಳ ಕಷ್ಟ ಆಗಿರ್ತದೆ ಹಾಗಾಗಿ ಸೋಲು ಮತ್ತು ಗೆಲುವು ಇದೆ ಎರಡು ಏನವ ಅಂದ್ರೆ ಒಂದು ನಾಣ್ಯದ ಎರಡು ಮುಖ ಅವ ಮತ್ತೆ ನಿಜವಾಗ್ಲೂ ಒಂದು ಹೇಳ್ಬೇಕು ಶ್ರೇಯ ಸೋತಾಗ ಮಾತ್ರ ನಮ್ಮವ್ರು ಯಾರು ಅಂತ ನಮ್ಗೆ ಗೊತ್ತಾಯ್ತು ಯಾವಾಗ ನಾವು ಸೋಲ್ತೇವಲ್ಲ ಜೀವನದೊಳಗ ಅವಾಗ ನಮ್ಮವ್ರು ಯಾರು ಮತ್ತೆ ಬೇರೆಯವ್ರು ಯಾರು ಅಂತ ಹೇಳು ಹಾಗಾದ್ರೆ ಇದು ಒಂದು ದೊಡ್ಡ ಪರೀಕ್ಷೆ ಅಲ್ಲ ಇದು ಒಳ್ಳೇದಕ್ಕೆ ಬರ್ತದಲ್ಲ ಇಷ್ಟೆಲ್ಲ ತಿಳ್ಕೊಳಕ್ ಒಂದೆಡೆ ಗೆಲುವೆ ತಗೋತಾ ಇದ್ದೀವಿ ಅಂದ್ರೆ ಈ ತಿಳ್ಕೊಳಕ್ ನಮ್ಗೆಲ್ಲ ಸಾಧ್ಯ ಆಯ್ತಿತ್ತ ಸಾಧ್ಯ ಆಗ್ತಿಲ್ಲ ಹಾಗಾಗಿ ಇದನ್ನ ನಾವು ಸಕಾರಾತ್ಮಕವಾಗಿ ತೆಗೆದುಕೊಳ್ಬೇಕು ಒಂದು ಚಾಲೆಂಜ್ ಆಗಿ ಫೇಸ್ ಮಾಡ್ಬೇಕು
ಎರಡು ನಾನು ನಿನ್ನೆ ಸಮೇತ ಅದೇ ಹೇಳ್ದ ಪ್ರತಿಯೊಂದು ಸಾಧನೆನು ನಮ್ಮಿಂದ ಏನ್ ಕೇಳಿತ್ತು ಅಂದ್ರೆ ಸಮಯ ಕೇಳಿತ್ತು ಅಷ್ಟು ಸಮಯ ನಾವು ಕೊಡಬೇಕು ಅಷ್ಟು ಸಮಯ ಕೊಟ್ಟಾಗ ಮಾತ್ರ ಸಾಧನೆ ಏನಾಗಿರ್ತದ ಅಂದ್ರೆ ಬಹಳ ಉತ್ತುಂಗ ಶಿಖರಕ್ಕೆ ಏರಿರ್ತದ ಹಾಗಾಗಿ ಸೋಲನ್ನ ಸ್ವೀಕಾರ ಮಾಡುವಂತ ಮನೋಭಾವ ಯಾರತ್ರ ಇರ್ತದ ಅವರಿಗೆ ಗೆಲು 100% ಒಲ್ದಿತ್ತು ಅಂತ ಹೇಳಿ ಅನ್ಕೊಂಡಿದ್ದೀನಿ ನಾನು ಇದು ನಿಮಗೆ ಸರಿ ಅನ್ಸನ ಅಂತ ನಾನು ಅನ್ಕೊಂಡಿದ್ದೀನಿ ಇಲ್ಲ ಸರಿ ಅನ್ಸಿಲ್ಲ ಅಂದ್ರೆ ಇನ್ನೊಂದಿಷ್ಟು ಚರ್ಚೆ ಮಾಡಬಹುದು ಇಲ್ಲ ಕರೆಕ್ಟ್ ಅದನ ಮತ್ತೆ ಎರಡನೇ ಪ್ರಶ್ನೆ ಈಗ ನಾವು ಯಾವುದೇ ಸ್ಟೇಜ್ ಮೇಲೆ ಅದ ಹೋದ್ರೆ ಹೆದರಿಕೆ ಆಗ್ತದಲ್ಲ ಅದು ಹೆದರಿಕೆ ಆಗಬಾರದು ಅಂದ್ರೆ ಏನು ಮಾಡಬೇಕು ಎಂತ ದೊಡ್ಡ ದೊಡ್ಡ ಸ್ಟೇಜ್ ಮೇಲೆ ಬಿ ನಾವು ಧೈರ್ಯದಿಂದ ಮಾತಾಡಬೇಕು ಅಂದ್ರೆ ಏನು ಮಾಡಬೇಕು ಒಂದು ಒಂದು ಅಡ್ವರ್ಟೈಸ್ ಬರ್ತದ ಟಿವಿ ದೊಳಗ ನಾವು ನೋಡಿದೆವು ಡರ್ಕೆ ಆಗಿ ಜೀತ ಹೇ ಅಂದ್ರೆ ಭಯ ಅದಲ್ಲ ಭಯದ ಮುಂದೆ ಜಯವಿದೆ ಅಂತ ಹೇಳಿ ಬರ್ತದ ಅದು ಅಡ್ವರ್ಟೈಸ್ ಯಾಕದ ಏನದ ಅವ್ರದ್ದು ಏನು ಮಾರಾಟ ಅದ ಅದೆಲ್ಲ ನಾವು ಚರ್ಚೆ ಮಾಡೋದಿಲ್ಲ ಆದ್ರೆ ಅದು ಒಂದು ಸೂತ್ರ ಅದಲ್ಲ ಒಂದು ಪಾಯಿಂಟ್ ಅದಲ್ಲ ಅದು 100% ಓಕೆ ಅಂತ ಅನ್ಕೊಂಡಿದ್ದೀನಿ ನಾನು ಈಗ ನನಗೆ ಭಯ ಆಯ್ತದ ಭಯ ಆಗೋದಕ್ಕೆ ಮೂಲ ಕಾರಣ ಏನಿರ್ತದ ಅಂತ ಹೇಳಿ ಸ್ವಲ್ಪ ಕಾರಣಕ್ಕೆ ಬರೋಣ ಭಯ ಆಗೋದಕ್ಕೆ ಒಂದು ಎರಡು ಮೂರು ಕಾರಣಗಳಿರ್ತಾವೆ ಎರಡು ಮೂರು ಕಾರಣಗಳಲ್ಲಿ ಒಂದು ಯಾವ ಕಾರಣ ಇರ್ತದ ಅಂದ್ರೆ ನನ್ನ ಎದುರಿನವರಿಗೆ ನಾನು ಫೇಸ್ ಮಾಡೋದಕ್ಕೆ ರೆಡಿ ಆಗಿರೋದಿಲ್ಲ ಈಗ ನಿಮ್ಗೆ ಭಾಷಣ ಅದ ಶ್ರೇಯ ಒಂದು ಭಾಷಣ ಮಾಡೋದದ ನಿಮ್ಮ ಮನೆಯಾಗಿ ಒಬ್ಬಕಿನೇ ನಾನು ರೂಮಿಗೆ ಕೊಂಡಿ ಹಾಕಿನಿ ತಟ್ಟಿ ಮುಚ್ಚಿನಿ ನೀನು ಭಾಳ ಚೆನ್ನಾಗಿ ಭಾಷಣ ಮಾಡ್ತೀನಿ ಈಗ ನಾವು ನಾಲ್ಕೇ ಜನ ಇದ್ದೇವೋ ನಿಂಗೆ ಭಾಷಣ ಮಾಡೋದು ಏನಾಗಿರ್ತದ ಅವಾಗ ಭಯ ಆಗಿರ್ತದೆ ಯಾಕೆ ಭಯ ಆಗಿರ್ತದ ಹಾ ಅಂದ್ರೆ ನಮ್ಮಲ್ಲಿ ನಾವು ಭಯದ ಮೂಲ ಕಾರಣ ಏನಾಗಿರ್ತದ ಅಂದ್ರೆ ಎದುರಿಸುವ ಶಕ್ತಿ ಇರ್ತದಲ್ಲ ಅದು ಇರೋದಿಲ್ಲ ನಮ್ಮಲ್ಲಿ ಎದುರಿಸುವ ಶಕ್ತಿ ಹಾಗಾಗಿ ಭಯವನ್ನ ನಾವು ಗೆಲ್ಲಬೇಕಂದ್ರೆ ಮೊದಲು ಎದುರಿಸುವ ಶಕ್ತಿ ನಮ್ಮಲ್ಲಿ ಬರಬೇಕು ಆ ಎದುರಿಸುವ ಶಕ್ತಿ ಬರಬೇಕಂದ್ರೆ ಏನರ ಚಮತ್ಕಾರದ ಏನು ಅಥವಾ ಏನೋ ಒಂದು ಟ್ಯಾಬ್ಲೆಟ್ಸ್ ಅವೇನು ಏನರ ಒಂದು ಏನು ಇಲ್ಲ ಮತ್ತೆ ಪ್ರಯತ್ನ ಮಾಡ್ತಾ ಇರ್ಬೇಕು ಮತ್ತೆ ವೇದಿಕೆಗೆ ಹೋಗ್ಬೇಕು ಮತ್ತೆ ಎಷ್ಟೇ ಭಯ ಬರಲಿ ಏನೇ ಆಗಲಿ ನಾವು ಹತ್ತುವ ಮೆಟ್ಟಿಲದಲ್ಲ ಅದು ಯಾವತ್ತೂ ಕೆಳಗಿಳಿಬಾರ್ದು ಮತ್ತೆ ಹೋಗ್ಬೇಕು ಒಂದು ಎರಡನೇದು ಇನ್ನೂ ಒಂದು ಭಾಳ ದೊಡ್ಡ ಟಿಪ್ಸ್ ಹೇಳಕ್ ಇಷ್ಟಪಡ್ತೀನಿ ಅದು ಯಾವುದು ಅಂದ್ರೆ ನಾವು ಎದುರಿನವರನ್ನ ಕುರಿತು ಯಾಕೆ ಭಯ ಬೀಳ್ತೀವಿ ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತಿರ್ತದೆ ಏನು ಅಂದ್ರೆ ಎದುರಿನವ್ರು ಏನಿರ್ತಾರ ಪಾಸಿಟಿವ್ಕ್ಕಿಂತ ಜಾಸ್ತಿ ನೆಗೆಟಿವ್ ಆಗಿರ್ತಾರ ಅವ್ರು ಎದುರಿನವ್ರು ಏನು ಹುಡುಕಾಟ ಮಾಡಿರ್ತಾರ ಅಂದ್ರೆ ಈಗ ನಾವು ಒಂದು ತಾಸು ಉಪನ್ಯಾಸ ಮಾಡ್ತಾ ಇದ್ದೀನಿ ಸುಮ್ಮನೆ ಎಕ್ಸಾಂಪಲ್ ಒಂದು ತಾಸು ಉಪನ್ಯಾಸ 100% ಓಕೆ ಮಾಡೀನಿ ಆದ್ರೆ ಯಾವುದೋ ಒಂದು ಪಾಯಿಂಟ್ ಎದುರಿನವ್ರಿಗೆ ಹಿಡಿಸಿಲ್ಲ ಅವ್ರು ಉಳಿದವರೆಲ್ಲ ಏನ್ ಮಾಡಿರ್ತಾರ ಅಂದ್ರೆ ಅದು ಒಂದು ಪಾಯಿಂಟ್ ಅನ್ನೇ ಇಟ್ಕೊಂಡು ಅದನ್ನ ದೊಡ್ಡದ್ ಮಾಡುವಂತ ಪ್ರಯತ್ನ ಮಾಡ್ತಾರ ಅಂದ್ರೆ ನಮ್ಮ ಸಮಾಜದೊಳಗ ಏನದ ಅಂದ್ರ ಸರಿ ಏನವ ಅವನ್ನ ಸಣ್ಣ ಮಾಡುವಂತ ಪ್ರಯತ್ನ ಮಾಡ್ತೀವಿ ತಪ್ಪು ಯಾವ್ದದ ದೊಡ್ಡದ್ ಮಾಡುವಂತ ಪ್ರಯತ್ನ ಮಾಡ್ತೀವಿ ಹಾಗಾಗಿ ಏನಾಗಿರ್ತದ ಅಂದ್ರೆ ಮಕ್ಕಳಿಗಾಗ್ಲಿ ನಮ್ಮಂತವ್ರಿಗೆ ನಾವೆಲ್ಲ ಭಯ ಪಟ್ಟವ್ರೆ ಇದೀವಿ ಈಗೂ ಭಯ ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಆದ್ರೆ ನಾವು ನನಗೇನ್ ಅನಿಸ್ತದ ಅಂದ್ರೆ ನಾವು ಯಾವಾಗ್ಲೂ ಸರಿಯನ್ನ ದೊಡ್ಡದ್ ಮಾಡುವಂತ ಪ್ರಯತ್ನ ಅದಕ್ಕೆ ನೋಡ್ರಿ ಈಗ ಯಾರಾದ್ರೂ ಒಂದು ಒಬ್ಬ ವ್ಯಕ್ತಿ ಬಹಳಷ್ಟು ತಪ್ಪು ಮಾಡ್ಯಾನ ಬಹಳ ಕೆಟ್ಟ ವ್ಯಕ್ತಿ ಹನ ಅಂದ್ರು ಬಿ ನಮ್ಮಲ್ಲಿ ಓಂ ಶಾಂತಿಯೊಳಗ ಬೆಂಜಿ ಅವ್ರು ಹೇಳೋದು ಏನು ಅಂದ್ರ ರಾಯಿಕೋ ರೂಯಿಮೆ ಬದಲ್ದು ರಾಯಿ ಅಂದ್ರೆ ಬೆಟ್ಟದಷ್ಟು ಅವನ ಕೆಟ್ಟವನ ಅಂದ್ರೆ ಅವನಿಗೆ ಕಡ್ಡಿ ಅಷ್ಟೇ ಮಾಡ್ಕೊಂಡು ಮಾಡ್ಬೇಕಂತ ನಾವು ರೂಯಿ ಅಂದ್ರೆ ಬಹಳ ಹತ್ತಿ ಇರ್ತದಲ್ಲ ಹತ್ತಿ ಹಂಗ ನೋಡ್ಬೇಕು ಯಾವ ಯಾವ ಟೈಮಿನೊಳಗೆ ನೋಡ್ಬೇಕಂದ್ರೆ ಆ ಕೆಟ್ಟತನ ಕಂಡಿನಾಗ ಅದು ದೊಡ್ಡದೇನದಲ್ಲ ಅದು ಬಿಟ್ಟು ಹಾಕ್ಬೇಕು ಅದನ್ನೇ ಒಂದ್ ಸಣ್ಣದ ಒಂದ್ ಎಳೆಯಷ್ಟು ಒಳ್ಳೆಯದ ಸಮೇತ ನಾವ್ ಏನ್ ಮಾಡ್ಬೇಕಂದ್ರೆ ದೊಡ್ಡದಾಗಿ ಮಾಡುವಂತ ಪ್ರಯತ್ನ ಮಾಡ್ಬೇಕು ಜೊತೆಗೆ ಇನ್ನ ಒಂದು ಹೇಳೋದು ಅಂದ್ರೆ ಭಯದ ಮೂಲ ಇನ್ನ ಒಂದು ಸೈಂಟಿಫಿಕ್ ಆಗಿ ಹೇಳ್ಬೇಕಂದ್ರ ನಮಗ್ ಒಂದು ವಿಷಯದ ಪರಿಪೂರ್ಣತೆ ಇರೋದಿಲ್ಲ ಆಗ್ಲೂ ಭಯ ಇರ್ತದೆ ಪರಿಪೂರ್ಣತೆ ಇರೋದಿಲ್ಲ ಒಂದು ಎರಡನೇದು ಏನಾಗಿರ್ತದಂದ್ರೆ ನಾನು ಹತ್ತುವಂತಹ ವೇದಿಕೆ ಇರ್ತದಲ್ಲ ನನ್ಕಿಂತನೂ ಬಹಳಷ್ಟು ಒಳ್ಳೆ ಉಪನ್ಯಾಸಕರು ಇರ್ಬೋದು ಅಥವಾ ನಿನ್ಕಿಂತನೂ ಬಹಳ ಹುಷಾರ್ ಇರುವಂತವ್ರು ನಿಂದ ವೇದಿಕೆ ಮೇಲೆ ಅಥವಾ ನಿಮ್ ಲೆಕ್ಚರರ್ಸ್ ಇರ್ಬೋದು ಅಥವಾ ನಿಮ್ ಫ್ರೆಂಡ್ಸ್ ಇರ್ಬೋದು ಇದು ಎಲ್ಲ ಬಿಟ್ಟು ಇನ್ನ ಒಂದು ಪಾಯಿಂಟ್ ಏನಾಗಿರ್ತದ ಭಯಕ್ಕಂದ್ರ ನಮಗ್ ಬ್ಯಾಡ್ ಆದವ್ರು ಯಾರ ಒಬ್ರು ಇಬ್ಬರು ಎದುರಿರ್ತಾರ ಮೇನ್ ಅದು ಆಗಿರ್ತದ ಅಂತ ಅನ್ಕೊಂಡಿದ್ವಿ ನಮಗ್ ಬ್ಯಾಡ್ ಆಗಿರ್ತಾರ ನಾವು ಅವ್ರು ಇರೋದಿಲ್ಲ ಅಂತ ನಾವು ಹೋಗಿರ್ತೀವಿ ಹೋಗಸ್ತಕ ಏನಿರ್ತದ ಅಂದ್ರೆ ನಾವ್ ಎದುರೆ ಕುಂತಿರ್ತಾರ ಹಾಲ್ ತುಂಬಾ 1000 ಜನ ಇರ್ತಾರ ನಮ್ಗೆ ಯಾವ್ದು ಲೆಕ್ಕಕ್ಕೆ ಬರಲ್ಲ ನಮ್ ಮೈಂಡ್ ಮತ್ ವಾಪಸ್ ಏನ್ ಸಂದೇಶ ಕೊಡ್ತದ ಅಂದ್ರೆ ನಮ್ ಬ್ಯಾಡ್ ಆದವ್ರು ಬಂದಾರ ಅಂತ ಹೇಳ್ಬಿಡ್ತು ಯಾವಾಗ ಮೈಂಡ್ ಸಂದೇಶ ಕೊಡ್ತದ ಮೈಂಡ್ ಆಟೋಮೆಟಿಕ್ ಆಗಿ ಏನ್ ಮಾಡ್ತದ ಅಂದ್ರೆ ಭಯವನ್ನ ಕ್ರಿಯೇಟ್ ಮಾಡ್ತದೆ ಕಾರ್ಟಿಸೋಲ್ ಅಂತ ಹೇಳಿ ಒಳಗೆಲ್ಲ ಬೇರೆ ಬೇರೆ ಎಲ್ಲ ದ್ರವಗಳು ಸ್ರವಿಸ್ತಿರ್ತಾವ ಹಾಗಾಗಿ ನಾನು ಹೇಳೋದು ಏನು ಅಂದ್ರೆ ಭಯ ಬಂದಾಗ ಒಂದು ಸಲ ನಾ ಏನ್ ಅನ್ಕೋಬೇಕಂದ್ರೆ ನಂದೊಂದು ಮಂತ್ರ ಐ ಕ್ಯಾನ್ ಡೂ ಇಟ್ ನಾನ್ ಮಾಡಬಲ್ಲೆ ಇದು ನನ್ನಿಂದ ಸಾಧ್ಯದ ಇದು ಅಸಾಧ್ಯ ಅನ್ನುವಂಥ ಜಗತ್ತಿನಲ್ಲಿ ಪದನೇ ಇಲ್ಲ ನಿಮ್ಗೆ ಗೊತ್ತಲ್ಲ ನೆಪೋಲಿಯನ್ ಬೋನಾಪಾರ್ಟ್ ಇರ್ಬೋದು ಬೇರೆ ಯಾರ್ದು ಉದಾಹರಣೆಗಳನ್ನ ತಗೋಬಹುದು ಈಗ ಇಲ್ಲಿ ನೆಪೋಲಿಯನ್ ಅಂದ್ರೆ ನನಗೆ ನೆನಪು ಬರ್ತದೆ ನೆಪೋಲಿಯನ್ ಬೋನಾಪಾರ್ಟು
ಬಹಳ ಸಣ್ಣ ಹುಡುಗ ಇರ್ತಾನಂತ ಒಂದು 10 12 ವರ್ಷದ ಹುಡುಗ ಇರ್ತಾನೆ ಆ 10 12 ವರ್ಷದ ಹುಡುಗ ಇದ್ದಾಗ ಒಬ್ಬರು ಪಂಚಾಂಗ ನೋಡೋರು ಇರ್ತಾರೆ ಎಲ್ಲಾ ಕಡೆ ಇರ್ತಾರಲ್ಲ ಪಂಚಾಂಗ ನೋಡೋರು ಒಬ್ಬ ವ್ಯಕ್ತಿ ಪಂಚಾಂಗ ನೋಡ್ತಾ ಇರ್ತಾನೆ ಎಲ್ಲಾ ಬರ್ತಾರ ಅವರು ಎಲ್ಲ ಏನು ಮಾಡ್ತಾರೆ ಕೈ ತೋರಿಸ್ತಿರ್ತಾರೆ ಈ ನೆಪೋಲಿಯನ್ಗೂ ಒಂದು ಆಸಕ್ತಿ ಬರ್ತದ ಏನು ಆಸಕ್ತಿ ಬರ್ತದ ಅಂದ್ರೆ ನನ್ನ ದೃಷ್ಟದಲ್ಲಿ ಏನದ ನೋಡ್ಕೊಳ್ಳೋಣ ಅಂತ ಹೇಳಿ ನೆಪೋಲಿಯನ್ ಏನು ಮಾಡ್ತಾನೆ ಅಂದ್ರೆ ಅವರಿಗೆ ಹೋಗಿ ಕೈ ತೋರಿಸ್ತಾನಂತ ನನ್ನ ಕೈ ನೋಡ್ರಿ ಇದರೊಳಗೆ ಅವ ಹೇಳ್ತಾನಂತ ಆಯ್ತು ಕೈ ನೋಡ್ತೀನಿ ಕೈದೊಳಗೆ ಏನದ ಅದು ಹೇಳು ಏನು ನೋಡಬೇಕಾಗ್ಯದ ಅಂದ್ರೆ ನಾನು ಈ ಸಾಮ್ರಾಜ್ಯವನ್ನ ಗೆಲ್ಬೇಕು ಅಂತೀನಿ ಈ ಜಗತ್ತನ್ನ ನಾನು ಗೆಲ್ಬೇಕು ಅಂತೀನಿ ಆ ಜಯ ನನ್ನ ಕೈಯೊಳಗೆ ಅದ ಇಲ್ಲ ತೋರಿಸು ಅಂತ ಹೇಳಿ ತೋರಿಸ್ತಾನಂತ ಅವಾಗ ಜ್ಯೋತಿಷ್ಯ ನೋಡೋ ಎಲ್ಲಾನು ನೋಡಿ ಹೇಳ್ತಾನಂತ ಇಲ್ಲಪ್ಪ ನಿನ್ನ ಕೈಯೊಳಗೆ ಜಯನೇ ಇಲ್ಲ ಅಂತ ಹೇಳ್ತಾನೆ ಅವಾಗ ನೆಪೋಲಿಯನ್ ಒಂದು ಸೆಕೆಂಡ್ ಯೋಚನೆ ಮಾಡಲಂತ ಏನು ಹೇಳ್ತಾನಂತ ಆ ಜಯದ ಗೆರೆ ಎಲ್ಲಿಂದ ಎಲ್ಲಿಗಿರ್ತು ತೋರಿಸು ಅಂತಾನಂತ ಅವಾಗ ಅವನು ನಿಕ್ಕೈತಾನೆ ಅವಾಗ ಅವನು ಹೇಳ್ತಾನಂತ ಇಲ್ಲಿಂದ ಹಿಡಿದು ಇಲ್ಲಿ ತನಕ ಇರ್ತದೆ ಇದು ಜಯದ ಗೆರೆ ಅಂತ ಇಷ್ಟೇ ಇರ್ತದ ಅಂತಾನಂತ ತನ್ನ ಹತ್ರ ಒಂದು ಚಾಕು ಇರ್ತದ ಚಾಕು ತಕೊಂಡು ಕೊಯ್ಕೋತಾನಂತ ತೋರಿಸ್ತಾನಂತ ಜ್ಯೋತಿಷ್ಯರು ತಗೋಯ್ಕನ ಗೆರೆಯನ್ನ ಕೊರ್ಕೊಂಡಿನಂತ ಇದು ಇದು ಜಯ ಇದು ಭಯವನ್ನ ಗೆಲ್ಲುವಂತ ಜಯ ಒಂದು ವೇಳೆ ನೆಪೋಲಿಯನ್ ಮೈಂಡಿನ ಒಳಗ ಆ ಜ್ಯೋತಿಷ್ಯ ಹೇಳಿರುವಂತ ಮಾತು ಏನಾದರೂ ಕೂರ್ತಿತ್ತಂದ್ರೆ ಅದು ಮಾತು ಭಯವಾಗಿ ಪರಿಣಮಿಸ್ತಾ ಇತ್ತು ಹಾಗಾಗಿ ನಮ್ಮ ಅದೃಷ್ಟ ಅನ್ನುವಂಥದ್ದು ಅದನ್ನ ನಾವೇ ಬರ್ಕೋತೀವಿ ಹೊರತಾಗಿ ಯಾರು ಬರೆಯೋದಿಲ್ಲ ಅಥವಾ ಯಾರು ಈಗ ನಮ್ದು ಈಗ ನಮ್ಮ ಪೇರೆಂಟ್ಸ್ ಹೇರ ನಮ್ಮ ಹೆತ್ತವರೇ ಹೇರ ಅವರು ಸಮೇತ ನಮ್ಮ ಭವಿಷ್ಯ ಹಿಂಗಾಯ್ತದ ಅಂತ ಹೇಳಕ್ ಆಗೋದಿಲ್ಲ ಮತ್ತೆ ಯಾರಾದ್ರೂ ಮಾಡಬೇಕಾಗ್ಯದ ನಮ್ಮ ಭವಿಷ್ಯ ನಿರ್ಮಾಣ ಅಂದ್ರೆ ನಮ್ಮ ಭವಿಷ್ಯವನ್ನ ನಾವು ನಿರ್ಮಾಣ ಮಾಡ್ಕೊಡ್ಬೇಕು ಹಾಗಾಗಿ ನಮ್ಮ ಏಳಿಗೆಯ ಶಿಲ್ಪಿ ಅಂತ ಯಾರಾದ್ರೂ ಇದ್ರು ನಾವೇ ಇದ್ದೇವೆ ಹೊರತಾಗಿ ಮತ್ತೆ ಬೇರೆಯವ್ರು ಯಾರೂ ಇಲ್ಲ ಒಂದು ನಾನು ಮಾಡಬಲ್ಲೆ ಅನ್ನುವಂಥದ್ದು ಒಂದು ಸಾಮರ್ಥ್ಯ ಇರಬೇಕು ಎರಡನೇದು ಮುಖ್ಯ ಪಾಯಿಂಟ್ ಯಾವುದು ಅಂದ್ರೆ ಈಗ ನಮಗೆ ಬ್ಯಾಡ ಆದವ್ರು ನಮ್ಗೆ ಎದ್ದರ ಇದು ಹ್ಯಾಂಗ್ ಮಾಡ್ಬೇಕು ಹೋಗ್ಬೇಕಂದ್ರೆ ನಾವೇ ಎದ್ದು ಹೋಗ್ಬೇಕು ಅವ್ರ ಎದ್ದು ಹೋಗೋರಲ್ಲ ಅವಾಗ ನಾವು ಏನ್ ಮಾಡ್ಬೇಕಂದ್ರೆ ನೆಗ್ಲೆಕ್ಟ್ ಮಾಡ್ಬೇಕು ಕೇರ್ಲೆಸ್ ಮಾಡ್ಬೇಕು ಆ ಕಡೆ ನೋಡಬಾರ್ದು ಯೋಚನೆ ಹೆಂಗ್ ಮಾಡ್ಬೇಕು ಅವ್ರಿಗೂ ನಮಗೂ ಏನು ಸಂಬಂಧ ಇಲ್ಲ ಬಂದಿರ್ಬೇಕು ನೂರು ಜನ ಹರ ಮೂರ್ದಾಗ ಇವ್ರು ಒಬ್ಬರು ಹರ ಒಂದು ಮತ್ತೆ ಇದನ್ನ ನಾವು ಒಂದಿಷ್ಟು ಚಾಲೆಂಜ್ ಆಗಿ ತಗೊಂಡಿವಿ ಅಂದ್ರೆ ಇವ್ರ ಎದುರು ಸ್ವಲ್ಪ ಈಗೋದು ಒಂದು ಒಳ್ಳೆ ಅವಕಾಶ ಅಂತ ಹಿಂಗೂ ತಗೋಬೋದು ಅಂದ್ರೆ ಇವ್ರು ನನ್ಗ ಬಹಳ ಕಮ್ಜೋರ್ ಅಂತ ತಿಳ್ಕೊಂಡ್ರೆ ನನ್ನ ಕೈಯಿಂದ ಏನು ಆಗಲ್ಲ ಅಂತ ತಿಳ್ಕೊಂಡ್ರೆ ಆದ್ರೆ ಇವ್ರು ನನ್ನ ಎದುರುಕೊಂತಾರಂದ್ರೆ ಇವ್ರು ಎದುರು ಮಾಡಿ ತೋರಿಸ್ಬೇಕಂತ ಇದು ಪಾಸಿಟಿವ್ ಆಗಿ ನಾವು ತಗೋಬೇಕು ಅವಾಗ ಏನಾಯ್ತದ ಅಂದ್ರೆ ಭಯ ಇಷ್ಟು ಕಡಿಮೆ ಆಗ್ತದ ಒಂದು ಮತ್ತೆ ಭಯಕ್ಕಾಗಿ ಯಾವುದೇ ಗುಳಿಗೆಗಳು ಇಲ್ಲ ಓನ್ಲಿ ಗಳಿಗೆ ಅವ ಏನ್ ಗಳಿಗೆ ಅವ ಅಂದ್ರೆ ಸಮಯಕ್ಕೆ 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 ನಮಗ್ ನಾವು ಪ್ರೆಸೆಂಟ್ ಮಾಡುವಂತ ಪ್ರಯತ್ನ ಮಾಡ್ಬೇಕು ಈಗ ನಿನ್ನೆ ನೀನು ಬಹಳ ಒಳ್ಳೆ ಭಾಷಣ ಮಾಡಿದಿ ಬಹಳ ಖುಷಿ ಆಯ್ತು ಇದೇ ಭಾಷಣವನ್ನ ರಂಗ್ ಮಂದಿರದೊಳಗೆ ಮಾಡಂದ್ರು ಕಾಲ್ ಹಿಡಿದು ತಲೆ ತನಕ ನಡೆದು ಬಂದಿರ್ತದ ಯಾಕೆ ಬಂದಿರ್ತದ ಅಂದ್ರ ನಾವು ಅದೇ ರೀತಿಯ ಒಂದು ವಾತಾವರಣದೊಳಗೆ ಬೆಳೆದೀವಿ ಅಥವಾ ನಮಗ್ ಮೋಟಿವೇಟ್ ಮಾಡೋರು ಯಾರು ಇಲ್ಲ ನಮಗ್ ಪ್ರೋತ್ಸಾಹ ಮಾಡೋರು ಯಾರು ಇಲ್ಲ ಬರೀ ಪ್ರತಿಯೊಬ್ಬರು ಈ ಮನೆಯಲ್ಲಿ ಫ್ಯಾಮಿಲಿಯಲ್ಲಿ ಸಮೇತ ನಿಂಗೇನ್ ಬರ್ತದೆ ಸುಮ್ ಕೂಡು ಇದು ಏನ್ ಮಾಡಕ್ಕಿದ್ದಿ ಅದು ಏನ್ ಮಾಡಕ್ಕಿದ್ದಿ ಅಂತೇಳಿ ಏನು ಅನ್ನುವಂತ ನಕಾರಾತ್ಮಕ ಯೋಚನೆಗಳು ಏನ್ ಬರ್ತಿರ್ತಾವ ಅವ್ರಿಂದ ವಾಪಸ್ ನಮ್ ಮೈಂಡಿನೊಳಗೆ ಫಿಟ್ ಆಗಿರ್ತಾವ ಅಂದ್ರೆ ನನಗೆ ಇದು ಬರಲ್ಲ ಅಂತ ಅವ್ರಿಗೆ ಗೊತ್ತದ ಗೊತ್ತದ ಅಂದ್ರೆ ಬರಲ್ಲ ನನ್ನ ಆದ್ರೆ ಅದನ್ನ ನಾವೇನ್ ಮಾಡ್ಬೇಕಂದ್ರೆ ಚಾಲೆಂಜ್ ಆಗಿ ಸ್ವೀಕಾರ ಮಾಡ್ದೀವಿ ಅಂದ್ರೆ ನಮ್ ಭಯ ಹೋಗಿರ್ತದ ಭಯ ಬಂದಟ್ ಬಂದಟ್ ವೇದಿಕೆ ಹತ್ತೀನಿ ನಾನು ಎದುರು ಕುಂತಕ್ಕೆ ಎಷ್ಟು ಅಂಜಿಕೆ ಬಂದ್ರೆ ಹೋಗೇ ಬರೋದದು ಎಲ್ಲಿಗೆ ಹತ್ತಲ್ಲ ಅದು ಏನ್ ಹಾಕೋದಲ್ಲ ಬಹಳಷ್ಟು ನನಗೂ ಬಹಳ ಭಯ ಆಗ್ತಿತ್ತು ಏನೇನೋ ಅನಿಸಿರ್ತಿತ್ತು ಕೆಲವೊಂದು ಫೋನ್ಗಳು ಬರ್ತಿವು ಎಲ್ಲ ನಿರೂಪಣೆ ಮಾಡುವಾಗ ಒಂದಿಷ್ಟು ಸಮಸ್ಯೆಗಳು ಬಂದಿರ್ತೀವಿ ಅವೆಲ್ಲವನ್ನ ಮೀರಿ ಸಮೇತ ಒಂದು ಸಲನೂ ನಾನು ನಿಂತಿಲ್ಲ ಪ್ರತಿ ಸಲನೂ ಆ ಭಯವನ್ನ ಚಾಲೆಂಜ್ ಆಗಿ ತಗೊಂಡು ನಾನು ಮುಂದೆ ಬಂದೀನಿ ಅದೇ ರೀತಿ ಮುಂದೆ ಬರ್ಬೋದು ಅಂತೇಳಿ ಅನ್ಕೊಂಡಿನಿ ಹಾಗಾಗಿ ಭಯದ ಬಗ್ಗೆ ಚಿಂತೆ ಮಾಡಬಾರ್ದು ಪ್ರತಿ ಅವಕಾಶವನ್ನ ನಾವು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ನಾನು ಅನ್ಕೊಂಡಿನಿ ಹೆಂಗ ಅನಿಸ್ತದ ಇದು ಪಾಯಿಂಟ್ ಕರೆಕ್ಟ್ ಅದರಿ ಆದ್ರೆ ಈಗ ನಾವ್ ಏನ್ ಬಿ ಭಾಷಣದ ಮಾಡತೇವ ಅದ್ರ ಒಂದ್ ಏನ್ ಬಿ ತಪ್ಪಾಯ್ತು ನಮಗ ಆಗ್ಬಾರ್ದ ಹೊರ ಬಂದಿದ ಮೇಲೆ ಏನರ ಒಂದ್ ಅಂತಾರೆ ಅದು ಒಂದ್ ಹಂಗ ಅದ್ರ ಬಗ್ಗೆ ಮತ್ ಅದು ಕೇಳಿ ನಮಗ್ ಮತ್ ಮುಂದ ಏನ್ ಬಿ ಇದು ಮಾಡಕ್ ಆಗಲ್ಲ ಹಂಗೆಲ್ಲ ಅಂತಿರ್ತಾರಲ್ಲ ಅವಾಗ ಈಗ ಒಂದೇನು ಅಂದ್ರೆ ಯಾರ ಕೈಲಿ ಅಂಬದ ಐತದಲ್ಲ ಅವ್ರ ಕೈ ಮಾಡದವ ಈಗ ಅವ್ರೇ ನಂಬೋರ್ ಇರ್ತಾರಲ್ಲ ನಾವ್ ಎಷ್ಟು ಮಾತಾಡಿವಿ ಅಷ್ಟು ಮಾತಿನೊಳಗಿಂದ ಏನ್ ತಪ್ಪು ಹುಡುಕ್ಯಾರಲ್ಲ ಅಂದ್ರೆ ಅವ್ರು ಬಹಳ ಹುಷಾರಲ್ಲ ಅಂತ ಅಲ್ಲ ಅವ್ರ ಕೆಲ್ಸನೇ ಅದೇ ಅದ ಅಂತ ಬಹಳ ಹುಷಾರಿದ್ದವ್ರಿಗೆ ಅದು ಆಗಲ್ಲ ಬಹಳ ಹುಷಾರಿದ್ದವ್ರು ಏನ್ ಮಾಡ್ತಾರಂದ್ರೆ ಸಹಜದಪ್ಪ ಇಷ್ಟೆಲ್ಲ ಒಳ್ಳೇದ್ ಹೇಳ್ಯಾರ ಸಣ್ಣ ಹುಡುಗಿ ಹೇಳ ಮಾಡ್ತಾಳ ಮಾಡ್ತಾ ಮಾಡ್ತಾ ತಾನೇ ಸರಿ ಹೋಗ್ತದ ಯಾರಿಂತ ತಪ್ಪು ಹುಡುಕ್ತಾ ಇರ್ತಾರಲ್ಲ ತಪ್ಪು ಹುಡುಕದ್ ಬಿಟ್ರೆ ಬೇರೆದವ್ರಿಗೆ ಬಂದಿರಲ್ಲ ಒಂದು ಎರಡನೇ ನಾವೇನು ಅಂದ್ರೆ ಹಾಂಗ್ ಒಂದ್ ಹೇಳಕ್ ಅವ್ರು ಎದುರೇ ಬಂದು ನಮ್ಗೆ ಏನಾದ್ರು ಅಂದ್ರೆ ನಿಮ್ಗೆ ಇದು ಬಂದಿಲ್ಲ ಮಾಡಿಲ್ಲ ಅಂದ್ರೆ ಈಗ ಇಬ್ರು ಹೋಗೋರು ನಡಿಮೆ ಅಲ್ಲ ಅಂದ್ರೆ ಇಬ್ರು ನಡಿ ನೀವೊಂದ್ಸಲ ಭಾಷಣ ಮಾಡಿ ತೋರಿಸು ನನಗೆ ಅಂತ ಹೇಳ್ಬೇಕು ಇದು ಗಟ್ಟಿತನ ಬರ್ಬೇಕು ನಮ್ಮ ಹತ್ರ ನನಗ ಹಿಂಗೆ ನಮ್ಮ ಜೀವನ ಒಂದ್ ಎರಡ್ ಸಲ ಬಂದ್ರೆ ನಾ ಅಂದ ವಾಪಸ್ ನಡಿ ನಂಗೆ ಬಂದಿರ್ಕ ಹೋಗರಿ ಅಂದ್ರೆ ಇಬ್ರು ಹೋಗರಿ ಅಲ್ಲ ಏನ ಕುಂತಾರೆ ಯಾಕಡೆ ಹೋಗಿಲ್ಲ ಏನಿಲ್ಲ ಇಬ್ರು ಮಾತಾಡೋರು ನಾವೇ ಆಡೋದು ನೀವ್ ಬೇಡ ಯಾರು ಹೆಚ್ಚು ಚಂದ ಬರ್ತದ ನೋಡೋದು ಈ ರೀತಿ ಫೇಸ್ ಮಾಡಿದೆ ಅಂದ್ರೆ ಪುನಃ ಹೇಳೋದ್ಕವ್ರು ಅನ್ಸ್ತಾರೆ ಹಿಂಗ್ ಅವ್ರಿಗೆ ಅವಕಾಶ ಕೊಡ್ಬಾರ್ದು
ಎದುರು ಮಾತಾಡಿದ್ರು ಅಂದ್ರೆ ಅವರಿಗೆ ಅಲ್ಲೇ ಏನ್ ಮಾಡ್ಬೇಕಂದ್ರೆ ಉತ್ತರ ಕೊಟ್ಟು ಬರಬೇಕು ಮತ್ತೆ ನಮ್ಮೆಲ್ಲ ನಮ್ಗೆ ವಿಶ್ವಾಸ ಇರ್ಬೇಕು. ನಾನು ಎಲ್ಲೋ ಒಂದು ಕಡೆ ತಪ್ಪಿನಿ ಅಂದ್ರೆ ತಪ್ಪು ಮಾಡೋಕೆ ಸಹಜದ ಮನುಷ್ಯರು. ಈಗ ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ನಾ ತಪ್ಪತಾ ಇಲ್ಲೇನು? ತಪ್ಪುಗಳು ಬಂದೇ ಬರ್ತಾವ, ಹಾಂಗಂತ ಅವ್ರು ತಪ್ಪೇ ಎಲ್ಲಾವ ಅಂತಿಲ್ಲ. ಹಾಗಾಗಿ ಅದನ್ನ ನಾವು ಸಕಾರಾತ್ಮಕವಾಗಿ ತಗೊಂಬೋದಿಲ್ಲ, ನಮ್ಮಲ್ಲಿ ನಾವು ಬರ್ಬೇಕು, ಅದು ಕಲಿಬೇಕು ನಾವು. ಹಾಂ, ಬಂದೇ ಇರ್ತದ ಅದು, ಅದಕ್ಕೆ ತಲೆ ಕೆಡಿಸ್ಕೋಬಾರ್ದು, ನಡೀತಾ ಇರ್ಬೇಕಷ್ಟೇ, ದಾರಿ ತಾನೇ ತಯಾರಾಗಿತ್ತು. ಓಕೆ, ಮತ್ತೆ ಪರೀಕ್ಷೆಯಲ್ಲಿ ಕಡಿಮೆ ಮಾರ್ಕ್ಸ್ ಬಂದ್ರೆ ಟೀಚರ್ಸ್ ಬೈತಾರ ಅಥವಾ ಮನೆ ಪೇರೆಂಟ್ಸ್ ಬೈತಾರ, ಅವಾಗ ಮನಸ್ಸಿಗೆ ಏನ್ರಿ ಬಹಳ ಬೇಜಾರಾಗಿರ್ತದೆ. ಯಾವ್ದು ಬಿ ಕ್ಲಾಸ್ದಾಗ ಕಾನ್ಸಂಟ್ರೇಷನ್ ಕೊಡ್ಲಕ್ಕ ಆಗಲ್ಲ, ವರ್ಕಿನ ಕಾನ್ಸಂಟ್ರೇಷನ್ ಕೊಡ್ಲಕ್ಕ ಆಗಲ್ಲ, ಅವಾಗ ಮೊದಲಿನಪ್ಲೇನೆ ನಾರ್ಮಲ್ ಹೆಂಗಾಗ್ತದೆ? ಒಂದು ಅದೇ ಮೊದಲಿನಂಗ ಆಗ್ಬೇಕಂದ್ರೆ ಒಟ್ಟ ಓದ್ಬೇಕು ಬರಿಬೇಕಂದ್ರೆ ಇಂಟ್ರೆಸ್ಟ್ ಇರಲ್ಲ. ಅದೇ ಅವ್ರ ಅವತ್ತ ಅಷ್ಟೇ ಪುರ ಇದೆ ಇಲ್ಲ ಬೈದಾಗ. ಹಾಂ ಹಾಂ, ಮನುಷ್ಯನಿಗೆ ಒಂದು ಮೆದುಳು ನಮ್ಗೆ ಹ್ಯಾಂಗದ ಮನುಷ್ಯಂದು ಅಂದ್ರೆ ನಮಗೆ ಹೊಗಳಿಕೆ ಬೇಕು. ನಾವು ಎಷ್ಟು ಬಿ ತಪ್ಪು ಮಾಡಿದೇವು, ನಾವು ಎಷ್ಟು ಏನೋ ಮಾಡಿದೇವು ಅಂದ್ರೆ ನಾವು ಏನು ಅಪೇಕ್ಷೆ ಪಡ್ತೇವೆ ನಮ್ಮ ಎದುರಿನವ್ರಿಗೆ ಅಂದ್ರೆ ಹೊಗಳಿಕೆ ಬೇಕು. ನಾನು ಇನ್ನ ಒಂದ್ ವೇಳೆ ಶ್ರೇಯ ನೀ ಕ್ವಶನ್ ಕೇಳಿದ್ ಕರೆಕ್ಟ್ ಕೇಳಿಲ್ಲ ಅಂತ ನಾ ಏನಾದ್ರೂ ಅಂತಿದ್ದೆ ಅಂತ ತಿಳ್ಕೋ. ನೀ ಇವತ್ತು ನಾ 10 ಸಲ ಫೋನ್ ಮಾಡಿದ್ರೆ ಬರ್ತಿಲ್ಲ, ಬರ್ತಿದ್ದಿ. ಇವತ್ತು ನೀ ನಾನು ಎದುರು ಪ್ರೆಸೆಂಟ್ ಇದ್ದಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಏನದಂದ್ರೆ ನಾನು ಒಂದಿಷ್ಟು ಹೊಗಳಿದ, ಅದು ಹೊಗಳಿಕೆ ಸಕಾರಾತ್ಮಕವಾಗಿ ಅದ ಅಂತೇಳಿ ಅನ್ಕೊಂಡಿನಿ. ಆದ್ರೆ ಇದೇ ಎಲ್ಲರಿಗೆ ಬರಲ್ಲ, ಇದೇ ಎಲ್ಲರಿಗೆ ಬರಲ್ಲ. ಹೊಗಳೋದದಲ್ಲ ಅದು, ಅದು ಬಹಳ ದೊಡ್ಡ ಶಕ್ತಿ ಅದ. ಬೈಲಕ್ ಎಲ್ಲರಿಗೆ ಬರ್ತದ, ನೀ ಒಂದು ಇಟ್ಕೋ. ಬಹಳ ಜನ ಏನಂತಾರಂದ್ರೆ ಯಾರಿಗೆ ಬೈಲಕ್ ಬರ್ತದ, ಯಾರಿಗೆ ಭಾರಿ ಸಿಟ್ಟದ, ಬಹಳ ಸ್ಟ್ರಾಂಗ್ ಅಂತೇಳಿ ಅನ್ಕೊಂಡಿವಿ ನಾವು. ನಿಜವಾಗ್ಲೂ ಹೇಳ್ತೀನಿ, ಅವ್ರು ಕಮ್ಜೋರ್ ಇರ್ತಾರ. ಯಾಕೆ ಕಮ್ಜೋರ್ ಇರ್ತಾರಂದ್ರ ಬೈಯೋರು ಬಹಳ ಸಹಜ ಇರ್ತದ, ನಕಾರಾತ್ಮಕ ವಿಚಾರಗಳು ಹೇಳೋದು ಬಹಳ ಸಹಜ ಇರ್ತದ. ಆದ್ರೆ ಸಕಾರಾತ್ಮಕ ಹೇಳೋದು ಜೊತೆಗೆ ನೀ ಕರೆಕ್ಟ್ ಮಾಡಿದಿ ಚಂದ ಮಾಡಿದಿ ಅಂತ ಬೆನ್ ತಟ್ಟೋದದಲ್ಲ, ಅದು ಎಲ್ಲರಿಗೆ ಬರಲ್ಲ, ಅದು ಅಂತ ವ್ಯಕ್ತಿತ್ವಗಳಿಗೆ ಮಾತ್ರ ಬಂದಿರ್ತದೆ. ಹಾಗಾಗಿ ಅಂತದ್ದು ಏನಾದ್ರೂ ಸಂದರ್ಭ ಬಂದ್ರೆ ಒಂದೇನು ಇಟ್ಕೋಬೇಕು ಸಕಾರಾತ್ಮಕ ಅಂದ್ರ, ಇವರು ನಮ್ಮವರೇ ಹರ, ಇವರು ನಮ್ಮವರೇ ಹರ. ಅವ್ರು ನಮ್ಮವ್ರು ಇಲ್ಲ ಇಲ್ಲ 100% ಇಲ್ಲ, ಆದ್ರೂ ನನಗೇನಾಗ್ಯದ ಅಂದ್ರೆ ಆ ಟೈಮಿಗೆ ಸಮಾಧಾನ ಹಾಕೊಂಬೋದ. ಇವರು ನಮ್ಮವ್ರ ಹರ ಅಂಬದು ಒಂದು. ಎರಡನೇದು ಈಗ ಮೇಡಮ್ ಏನ ನಮ್ಮಲ್ಲಿ ಟೀಚರ್ಸ್ ಅಲ್ಲಿ ಏನಾಗಿರ್ತದೆ ಅಂದ್ರೆ ಕೆಲವೊಂದ್ಸಲ ಕನ್ಫ್ಯೂಸ್ ಆಗಿರ್ತದೆ, ತಪ್ಪ ಒಬ್ರು ಮಾಡಿರ್ತಾರ ಬೈಯೋದು ಅವ್ರಿಗಾಗಿ, ತಪ್ಪ ಆ ಕಡೆದಾಗಿರ್ತದೆ. ಅಂದ್ರೆ ಟೀಚರ್ಸಿಗೆ ಎಲ್ಲರಿಗೆ ಕಣ್ಣು ಮುಂದೆವ, ಹಿಂದರ ಇಲ್ಲ ಹಿಂದವೆ. ಹಾ, ಹಂಗಾದ್ರೆ ಹಿಂದೆ ಏನಾಗ್ಯದ ಅಂತೇಳಿ ನಮಗ್ ಗೊತ್ತಾಗಿರೋದಿಲ್ಲ, ಏನೋ ಒಂದು ಮಾತು ಬಂದು ನಾವು ಬೈದಿರ್ತೀವಿ. ಆದ್ರೂ ಅದು ಸಮೇತ ನಮ್ದು ಒಳ್ಳೇದಕ್ಕೆ ಆಗಿರ್ತದೆ. ಹಂಗಂತ ಇವು ಎಲ್ಲ ಸಣ್ಣ ಸಣ್ಣ ಮಾತಿಗೆ ನಾವು ಮನಸ್ಸಿಗೆ ಹಚ್ಕೊಳಕ್ ಸ್ಟಾರ್ಟ್ ಮಾಡ್ದೇವಲ್ಲ. ಕಾಲೇಜ್ ಮಾಡ್ತೇವೆ, ಸ್ಕೂಲ್ ಮಾಡ್ತೇವೆ, ಎಲ್ಲಾನು ಮಾಡ್ತೇವೆ, ಸಂಸಾರ ಮಾಡ್ಲಕ್ಕಾಗಲ್ಲ. ಸಂಸಾರಕ್ಕೆ ಬಂದೇವಲ್ಲ ಅವಾಗ ಮತ್ತೆ ವ್ಯವಸ್ಥೆ ಏನಾಗಿರ್ತದೆ ಅಂದ್ರೆ ಅಸ್ತವ್ಯಸ್ತ ಆಗಿರ್ತದೆ. ಅದಕ್ಕೆ ಇವೆಲ್ಲ ಏನ್ ಮಾಡ್ಬೇಕಂದ್ರೆ ಫೇಸ್ ಮಾಡೋದ್ ಕಲಿಬೇಕು ಒಂದು. ಎರಡನೇದು, ಪ್ರತಿಯೊಬ್ಬರ ವ್ಯಕ್ತಿತ್ವ ಇರ್ತದಲ್ಲ ಅದು ವಿಭಿನ್ನವಾಗಿರ್ತದೆ. ಈಗ ನನ್ನ ದೃಷ್ಟಿಯಲ್ಲಿ ನಾ ಹೆಂಗಿರ್ಬೇಕಂತ ನೀ ಡಿಸೈಡ್ ಮಾಡ್ಲಕ್ ಆಗಲ್ಲ. ಆಯ್ತದ ಶ್ರೀದೇವಿ ಹೂಗಾರ ಹಿಂಗೆ ಇರ್ಬೇಕಂತ ನೀ ಡಿಸೈಡ್ ಮಾಡಿದ್ರೆ ಆಯ್ತದ, ಆಗಲ್ಲ. ಆದ್ರೆ ನಾ ಏನ್ ಮಾಡ್ತೀನಿ ಅಂದ್ರೆ ಶ್ರೇಯ ಹಿಂಗೆ ಇರ್ಬೇಕಂತ ಡಿಸೈಡ್ ಮಾಡ್ತೀನಿ, ನಾ ಡಿಸೈಡ್ ಮಾಡ್ತೀನಿ, ಇಲ್ಲಿ ವ್ಯತ್ಯಾಸ ಆಗಿರ್ತದೆ. ಹಾಗಾಗಿ ನಮ್ಮ ಎದುರಿನವ್ರು ಹಿಂಗೆ ಇರ್ಬೇಕಂತ ಏನ್ ಡಿಸೈಡ್ ಮಾಡ್ಕೋತೀವಿ ಅಲ್ಲಿ ನಾವು ಕನ್ಫ್ಯೂಸ್ ಮಾಡ್ಕೋತೀವಿ, ಅವ್ರಿಗೆ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ ನಮ್ಗ. ಅಥವಾ ಅವ್ರದ್ದು ಏನದ ಮೂಲ ಅವ್ರ ಸ್ವಭಾವ ಇರ್ಬೋದು, ಮೂಲ ಗುಣ ಇರ್ಬೋದು, ಅದು ಯಾವುದು ನಮ್ಗ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಅದಕ್ಕಾಗಿ ನಾವು ಸ್ವೀಕಾರ ಮಾಡುವಂತ ಮನೋಭಾವ ಇರ್ಬೇಕು. ಯಾರು ಹಂಗೆ ಇರ್ತಾರ ಅವ್ರಿಗೆ ಹಂಗೆ ನಾವು ಅಕ್ಸೆಪ್ಟ್ ಮಾಡ್ಬೇಕು. ಅಕ್ಸೆಪ್ಟ್ ಮಾಡ್ದೇವು ಅಂದ್ರೆ ನಮ್ಗೆ ಸಿಟ್ಟು ಬರಲ್ಲ ಒಂದು. ಎರಡನೇದು, ಬೈದವರು ನಮ್ ಚಂದೊಂದಕ್ಕೆ ಅಂತೇಳಿ ಅನ್ಕೊಳ್ಬೇಕು. ಹೌದು, ಅವ್ರು ಚಂದೊಂದಕ್ಕೆ ಬೈದಿರ್ತಾರೋ, ಮನಸ್ಸು ನೋಯಿಲ್ಲ ಅಂತ ಬೈದಿರ್ತಾರೋ, ಅಥವಾ ಅವ್ರ ಸ್ವಭಾವನು ಹಂಗಿರ್ತದೆ. ಬಹಳ ಜನರು ಹಂಗೆ, ನೀವು ಏನ್ ಮಾಡಿದ್ರು ಸಮೇತ ಅವ್ರ ನಕಾರಾತ್ಮಕ ವಿಚಾರಗಳನ್ನೇ ಮಾಡ್ತಿರ್ತಾರೆ. ಹಾಗಾಗಿ ನಮ್ಮ ರಿಮೋಟ್ ಅದಲ್ಲ ಅದು ನಮ್ಮ ಕೈದೊಳಗೆ ಇಟ್ಕೋಬೇಕು. ಯಾವ ರಿಮೋಟ್ ಅಂದ್ರೆ ಯೋಚನೆ ಅನ್ನುವ ರಿಮೋಟ್. ಈಗ ಶ್ರೇಯ ನಾ ಬೈದ, ನಾ ಬೈದ ತಕ್ಷಣ ನಿನಗೆ ಸಿಟ್ಟು ಬಂತು ಅಂತ ತಿಳ್ಕೋ, ನಿಂದ ರಿಮೋಟ್ ನಂಬಲ್ಲದ ಅಂತ ಅರ್ಥ ತಿಳಿತು. ನಾ ಬೈಯೋಣ ಬೈಯೋಣ, ನಿಂಗೆ ಏನಾರ ಸಿಟ್ಟು ಬಂದದ ಅಂದ್ರೆ ನಿಂದ ರಿಮೋಟ್ ಯಾರ ಕೈದಾಗ ಕೊಟ್ಟಿದಿ? ನನ್ನ ಕೈದಾಗ ಕೊಟ್ಟಿದ್ದಿ. ನಾ ಖುಷಿ ಆಗ್ತೀನಿ, ನಾ ಖುಷಿ ಆಗೋಣ, ನೀ ಖುಷಿ ಆದಿ, ಇಲ್ವಿ ಏನಾಗಿರ್ತದ ರಿಮೋಟು ನನ್ನ ಕೈದೊಳಗ. ಅದೇ ರೀತಿ ನಾವು ತಪ್ಪು ಮಾಡೋದು ಏನು ಅಂದ್ರೆ ನನ್ನ ಖುಷಿ, ನಾನು ಖುಷಿ ಆಗಿರ್ಬೇಕಂದ್ರೆ ಇವ್ರು ಖುಷಿ ಆಗಿರ್ಬೇಕು, ನಾನು ದುಃಖಿ ಆಗಿರ್ಬೇಕಂದ್ರೆ ಇವ್ರು ದುಃಖಿ ಆಗಿರ್ಬೇಕಂತ ಏನು ಮಾಡ್ಕೊಂಡಿವಿಲ್ಲ, ಇಲ್ಲಿ ನಾವು ತಪ್ಪು ಮಾಡ್ತಾ ಇದ್ದೀವಿ. ನನ್ನ ಖುಷಿ, ನಮ್ದು ಏನು ದುಃಖದ ಪ್ರತಿಯೊಂದನ್ನ ಸಮೇತ ರಿಮೋಟ್ ಯಾರ ಹತ್ರ ಇರ್ಬೇಕಂದ್ರೆ ನನ್ನ ಹತ್ರ ಇರಬೇಕು. ಯಾರು ಏನೇ ಮಾತಾಡ್ತಾರ ಆ ಮಾತಿಗೆ ನಾವು ಏನಾದರೂ ಉತ್ತರ ಕೊಡಬೇಕಂದ್ರೆ ನಮ್ಮ ಸಾಧನೆಗಳೇ ಉತ್ತರ ಆಗ್ಬೇಕಲ್ಲಿ. ಯಾವ್ದು ಉತ್ತರ ಆಗ್ಬೇಕು? ಸಾಧನೆ. ಅದಕ್ಕೆ ವೇಟ್ ಮಾಡ್ರಿ ಅಂತ ಹೇಳ್ಬೇಕು ಅವ್ರಿಗೆ, ಸ್ವಲ್ಪ ತಾಳ್ರಿ ಅನ್ಬೇಕು. ಇಲ್ಲಿ ಒಂದು ನಿಮ್ ದೃಷ್ಟಾಂತ ಹೇಳ್ತೀನಿ ಏನು ಅಂದ್ರೆ, ಒಂದು ನಾಯಿ ಮತ್ತ ಒಂದು ಆನೆ ಇದ್ವು ಅಂತ ಒಂದು ಊರಲ್ಲಿ. ಆ ನಾಯಿ ಮತ್ತ ಆನೆ ಇಬ್ರು ಪ್ರೆಗ್ನೆಂಟ್ ಇದ್ದಂತೆ ಒಂದೇ ಸಲಕ್ಕೆ.
ಪ್ರೆಗ್ನೆಂಟ್ ಇದ್ದಾಗ ಗೊತ್ತಲ್ಲ ನಮ್ಗೆಲ್ಲ ನಾಯಿ ಮರಿ ಏನಿರ್ತಾವ ಅಂದ್ರೆ 3 ತಿಂಗಳು 4 ತಿಂಗಳು ಒಂದ್ಸಲ ಮರಿ ಹಾಕ್ತಾವ. ಮರಿ ಹಾಕ್ದು ಅಂತ 3-4-5 ಮರಿಗಳು ತಗೊಂಡು ನಾಯಿ ಏನ್ ಮಾಡ್ತಂದ್ರೆ ಅನಿಬಲ್ ಹೋಯ್ತಂತ ಹೋಗಿ ಹಿಂಗ್ ಹೆಮ್ಮೆಲಿಂದ ಹೋಗೋದ್ರ ಮುಂದೆ ನೋಡಿಕ ನೋಡ್ 4 ಮರಿ ಅದು ನಂದು ನೇಮ್. ಅವಾಗ ಆನಿ ಅಂತಂತ ನಮ್ಗೆ ಸ್ವಲ್ಪ ಟೈಮ್ ಬೇಕಪ್ಪ ಅಂತ ಹೇಳ್ತಂತ ಮಾತು 4-5 ತಿಂಗಳು ಆಯ್ತಂತ ಮತ್ತೊಂದು 4-5 ಮರಿ ಹುಡ್ದು ಅಂತ ನಾಯಿ ಮತ್ತದು ಗ್ಯಾಂಗ್ ತಗೊಂಡು 10 ಗ್ಯಾಂಗ್ ತಗೊಂಡು ಹೋಯ್ತಂತ ನೋಡಿಕ ಹತ್ತದು ನಿಂದ ಇಲ್ಲದ ಏನ್ ಸುದ್ದಿನೇ ಇಲ್ಲ ನಿಂದು ಅಲ್ಲತಂತ. ಅವಾಗ ಆನೆ ಮತ್ತೆ ಸಮಾಧಾನ ತಗೊಂಡು ಸ್ವಲ್ಪ ನನಗೆ ಟೈಮ್ ಬೇಕಪ್ಪ ನನಗೆ ಸ್ವಲ್ಪ ಟೈಮ್ ಬೇಕು ಅಂತ ಹೇಳಿ ಹೇಳ್ತಂತ ಸಮಾಧಾನ ಮಾಡಿ ಮತ್ತೊಂದು 4-6 ತಿಂಗಳು ಆಗಿದ ಮೇಲೆ ಮತ್ತೆ ಹೋಯ್ತಂತೆ. ಹಿಂಗೆ 3-4 ಸಲ ಆಯ್ತಂತ. ಕೊನೆಗೆ ಏನಾಯ್ತು ಅಂದ್ರೆ ಆನೆದು ಡೆಲಿವರಿ ಆಯ್ತಂತ, ಬಾಣತನ ಆಯ್ತಂತ. ಆನೆ ಬಾಣತನ ಆದಾಗ ಏನಾಯ್ತು ಅಂದ್ರೆ ಮ್ಯಾಲಿನ ಮಗು ಹಿಂಗ್ ಕೆಳಗ್ ಬಿದ್ದಾಗ ಭೂಮಿ ನಡಲಕ್ಕೆ ಸ್ಟಾರ್ಟ್ ಮಾಡ್ತಂತ, ಭೂಮಿ ನಡುಕ್ತಂತ ಒಂದೇ ಸಲಕ್ಕ. ಅವಾಗ ನಡಗಿನ ಮೇಲೆ ಎಲ್ಲರಿಗೂ ಗೊತ್ತಾಯ್ತಂತ ಆನೆದು ಏನಾಗ್ಯದ, ಬಾಣತನ ಆಗ್ಯದ, ಆನೆ ತಾಯಿ ಆಗ್ಯದ ಅಂತ ಹೇಳಿ. ಅದ್ರ ಮರಿ ನೋಡ್ಲಾಕ ಪೂರಾ ಇಡೀ ಊರಿನ ಜನ ಎಲ್ಲ ಹೋದ್ರಂತ ಮರಿ ನೋಡ್ಲಾಕ, ಅದು ಆನೆ ಮರಿ ನೋಡೋಕ. ಆಮೇಲೆ ಅದಕ್ಕೆಲ್ಲ ಎವಸರು ಅಂತ ತೊಳಸರು ಅಂತ ಎಲ್ಲಾನು ಮಾಡಿದ್ರು ಅಂತ ಅದಕ್ಕೆ ಶೃಂಗಾರ ಮಾಡಿ ಊರೆಲ್ಲ ಮೆರವಣಿಗೆ ಮಾಡ್ಲತ್ತು, ಊರ್ ಜನ ಎಲ್ಲ ನೋಡ್ಲಕ್ ಸ್ಟಾರ್ಟ್ ಮಾಡಿದ್ರು ಅಂತ. ಅವಾಗ ಆನೆ ಅಂತಂತ ಕರೀರ್ ನಾಯಿಗಂತ, ಕರೀರ್ ನಾಯಿಗಂತಂತ ಅದ್ ನಾಯಿ ಬಂತಂತ. ಅವಾಗ ಹೇಳ್ತಂತ ಆನೆ, ನೋಡು ನೀ ಒಂದಿಲ್ಲ ಎರಡಿಲ್ಲ ಒಂದೇ ಎಷ್ಟು ಹಡ್ದಿ 20 ಮಕ್ಕಳು ಮಾಡಿದಿ, ಗಲ್ಲಿಗೆ ಖುನ ಇಲ್ಲ ನಿಂದ 20 ಆಗ್ಯಾವಂತ, ನಂದು ಒಂದೇ ಆಗ್ಯದ, ಊರಿಗೆಲ್ಲ ಖುನ ಆಗ್ಯದ, ಅದಕ್ಕೆ ಟೈಮ್ ಬೇಕು ನನಗೆ ಅಂತ ಹೇಳ್ತಂತ. ಮತ್ತೆ ಎರಡನೇದು ನಿನ್ನ ಮರಿಗಳನ್ನ ಏನು ಹಾಕ್ತಿ, ನಿನ್ನ ಮನೆಯವರಿಗೆ ಗೊತ್ತಿರಲ್ಲ ನಿನ್ನ ಡೆಲಿವರಿ ಆಗ್ಲತ್ತದಂತ. ಆದ್ರೆ ನಂದು ಮರಿ ಯಾವಾಗ ಭೂಮಿ ಮೇಲೆ ಬೀಳ್ತದ ಅಂದ್ರೆ ಭೂಮಿ ಕಂಪಿಸ್ತು. ಅಂದ್ರೆ ಇಷ್ಟು ಶಕ್ತಿಶಾಲಿಯಾಗಿ ನಾವು ಏನಾದರೂ ಪ್ರೆಸೆಂಟ್ ಮಾಡ್ಬೇಕಾಗ್ಯದಂದ್ರೆ ನನಗೆ ಟೈಮ್ ಬೇಕಿತ್ತು. ಹಾಗಾಗಿ ಯಾರಿಗಾರ ನಾವು ಏನಾದರೂ ಉತ್ತರ ಕೊಡಬೇಕಾಗ್ಯ, ಸಿಟ್ಟು ಬಂದ ನಾವು ಉತ್ತರ ಕೊಡೋದಕ್ಕಿಂತ ಸ್ವಲ್ಪ ಸಮಾಧಾನದಿಂದ ಸಮಯಕ್ಕಾಗಿ ಕಾಯ್ಬೇಕು. ಯಾರು ಶ್ರೇಯಾಗಿ ನಿನ್ ಕೈಲಿ ಆಗಲ್ಲ ಅಂತ ಹೇಳಿರ್ತಾರಲ್ಲ ಅವ್ರಿಗೆ ನೀ ಎಲ್ಲಿ ಉತ್ತರ ಕೊಡ್ಬೇಕಂದ್ರೆ ನಿನ್ ಸಾಧನೆಯೊಳಗೆ ಉತ್ತರ ಕೊಡ್ಬೇಕು. ಅವಾಗಿಂದ ಅವಾಗ ಸಿಟ್ಟಿಲಿಂದ ಕೊಡ್ಬಾರ್ದು. ನಾವು ಈ ಮಾಡೋ ತಪ್ಪೇನಿರ್ತದೆ ಹೆಚ್ಚು ಕಮ್ಮಿ ಮಹಿಳೆಯರು ಆಗಿಂದ ಸಿಟ್ಟಿ ನಮಗೆ ಉತ್ತರ ಕೊಡ್ಲಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಅದು ಮಾಡಬಾರ್ದು. ನಾವು ಏನ್ ಮಾಡ್ಬೇಕಂದ್ರೆ ಸಾಧನೆ ಮಾಡಿ ತೋರಿಸಿ ಅದು ಉತ್ತರವಾಗ್ಬೇಕು, ನಮ್ಮ ಸಾಧನೆ ಉತ್ತರ ಆಗ್ಬೇಕು, ಮಾತಾಡೋಗತ್ತೇನೆ ಇಲ್ಲ. ಈ ರೀತಿ ನಾವು ಚಾಲೆಂಜಸ್ ನಾವು ತಗೊಂಡೇವಲ್ಲ ಏನಾಗಿರ್ತದ ಅಂದ್ರೆ ಫೇಸ್ ಮಾಡೋದು ನಮಗೆ ಬರ್ತದೆ ಸಾಮರ್ಥ್ಯ. ಇಲ್ಲಂದ್ರೆ ಅಕ್ಕಿ ಬೈದಳು ಅತ್ತ, ಇಕ್ಕಿ ಬೈದಳು ಅತ್ತ, ಆಕಿನ ಫ್ರೆಂಡ್ಸಿಗೆ ಬಿಟ್ಕೊಟ್ಟ, ಇಕ್ಕಿನ ಫ್ರೆಂಡ್ಸಿಗೆ ಬಿಟ್ಕೊಟ್ಟ, ಈ ರೀತಿ ಆಗಿರ್ತದೆ. ಇದು ಆಗಲ್ಲ, ಅದಕ್ಕೆ ಇದನ್ನು ಪಾಸಿಟಿವ್ ತಗೋಬೇಕು, ಸಾಧನೆಯ ಪಥದಲ್ಲಿ ಸದಾ ಕಾಲ ನಡಿಬೇಕು ಅಂತ ಹೇಳಿ ಅನ್ಕೊಂಡಿನಿ. ಇದು ಸರಿ ಅನ್ಸೋದು ಅಂತ ಅನ್ಕೊಂಡಿಲ್ಲ. ಸರಿ ಅದು ಓಕೆ, ಮುಂದೆ ಕೇಳ. ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಸಮಾನ ಅಧಿಕಾರ ಸಿಕ್ಕ್ಯದ ಇಲ್ಲ? ಈ ನಮ್ಮ ಮನೆಗಂತೂ ಭಾಳ ಸಪೋರ್ಟ್ ಮಾಡ್ತಾರೆ. ಇನ್ ಜನರಲ್ ಆಗಿ ನಮ್ಮ ಫ್ರೆಂಡ್ಸ್ಗಳು ಅದನ್ನು ಒಂದೊಂದು ಸರ್ತಿ ಕಾಲೇಜ್ ಕಳ್ಕೊತಾನೆ ಬರ್ತಾರೆ, ನಮ್ಮ ತಮ್ಮಗೆ ಇದು ಮಾಡತ್ತಾರ, ನನ್ನ ಮಾತು ಒಂದು ಕೇಳಲ್ರು, ನಮ್ಮ ಪ್ರಿಪೇರ್ಸ್ ಕೊಡಲ್ರು ಅಂತ ಹೇಳಂತಂದು. ಒಂದು ಸಮಾನತೆ ಅಂತ ಹೇಳಿ ಬಂದಾಗ ಮಹಿಳೆ ಇವತ್ತು ಸಮೇತ ಜಗತ್ತಿನಲ್ಲಿ 2ನೇ ದರ್ಜೆಯ ಪ್ರಜೆ. ಪ್ರಥಮ ದರ್ಜೆಯಲ್ಲಿ ಬಂದಾಗ ವಿಶ್ವ ಮಟ್ಟದಾಗ ಇದು ಭಾರತದ ಅಂತ ಏನು ಹೇಳ್ತಾ ಇಲ್ಲ, ವಿಶ್ವ ಮಟ್ಟದಾಗಿ ಪ್ರಥಮ ಪ್ರಜೆ ಯಾರು ಅಂದ್ರೆ ಪುರುಷರು, ದ್ವಿತೀಯ ಯಾರು ಬರ್ತಾರ ಅಂದ್ರೆ ಮಹಿಳೆಯರು ಬಂದಿರ್ತಾರ. ಇದು ಈ ರೀತಿನೇ ನಡ್ಕೊಂಡು ಬಂದದ ಅಂತ ಹೇಳಿ ನಾನು ಸಮೇತ ಅನ್ಕೊಂಡಿನಿ. ಆದ್ರೆ ಇಲ್ಲಿ ಸಮಾನತೆಗಾಗಿ ಏನಾದ್ರೂ ಬಂದ್ರೆ ಸಂವಿಧಾನದಲ್ಲಿ ನಮಗೆ ಸಮಾನತೆ ಹಕ್ಕಿದೆ, ಸಂವಿಧಾನ ಕೊಟ್ಟದು. ಆ ಸಂವಿಧಾನದಂತೆ ನಮಗೆ ಆಸ್ತಿ ಸಿಗ್ಲಿಕ್ಕಿಲ್ಲ, ಆದ್ರೆ ಅವಕಾಶಗಳು ಇವತ್ತು ಸಿಗ್ತಾ ಇವೆ ಅಂತ ಹೇಳಿ ಅನ್ಕೊಂಡಿನಿ. ಆಸ್ತಿ ಸಿಗ್ಲತ್ತಿಲ್ಲ, ಇನ್ನೂ ಸಿಗ್ಲತ್ತಿಲ್ಲ, ತಗೊಂಬೋದು ಬ್ಯಾಡ ಅನ್ನಿಸ್ತದ, ಅವ್ರು ಮಾಡ್ಕೊಲಿ, ನಮಗೂ ಗಂಡನ ಮನೆಗೆ ಇದ್ದಿರ್ತದಲ್ಲ, ಇದು ಸ್ವಲ್ಪ ದೊಡ್ಡದು ಮನಸ್ಸು ಮಾಡಲಿ. ಆದ್ರೆ ಒಂದು ಅವಕಾಶಗಳು ಸಮಾನವಾಗಿ ಸಿಗ್ತಾ ಇಲ್ಲ. ಇದಕ್ಕೆ ಏನು ಕಾರಣ ಅಂದ್ರು ಇಲ್ಲಿ ಇನ್ನೂ ಸಮೇತ ಹಳ್ಳಿ ಊರಲ್ಲಿ ಏನಾಗಿರ್ತದಂದ್ರೆ ಹೆಣ್ಮಕ್ಳು ಅಂದ್ರೆ ಇವ್ರು ಏನ್ ಮಾಡಿರ್ತಾರಂದ್ರೆ ಗಂಡನ ಮನೆಗೆ ಹೋಗಿರ್ತಾರೆ. ಇವ್ರು ಏನಾದ್ರೂ ಇನ್ಕಮ್ ಬರ್ಬೇಕಾಗ್ಯದ ಅಂದ್ರೆ ಯಾರಿಗೆ ಬೆನಿಫಿಟ್ ಇರ್ತದೆ? ಇದು ಗಂಡನ ಮನೆ, ಗಂಡನ ಮನೆಗೆ ಇನ್ಕಮ್ ಕೊಡ್ತಾರ, ನಾವ್ಯಾಕೆ ಇವ್ರಿಗೆ ಮಾಡ್ಬೇಕು ಅಂತ ಮೈಂಡ್ ಇರ್ತದೆ. ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ಒಂದು ಹಂತಕ್ಕೆ ಬಂದಾಗ ನಮ್ಮ ಆರ್ಥಿಕ ಸೌಲಭ್ಯಗಳಂತ ಏನವಲ್ಲ ನಾವು ಕ್ರಿಯೇಟ್ ಮಾಡ್ಕೊಳ್ಳೋ ಪ್ಲಾನ್ ಮಾಡ್ಬೇಕು. ಈಗ ಅವ್ರು ನನಗೆ ಸೌಲತ್ ಕೊಟ್ಟಿಲ್ಲ, ಅವ್ರ ಅಣ್ಣಗೆ ಮಾಡ್ತಾರ, ತಮ್ಮಗೆ ಮಾಡ್ತಾರ, ಕೆಲವೊಂದು ಮೈಂಡ್ ಸೆಟ್ ಇರ್ತಾವ್ರಿಗೆ ಚೇಂಜ್ ಮಾಡ್ಲಕ್ ಆಗಲ್ಲ. ಈಗ ಹಳೆ ತಲೆಮಾರುಗಳು ಅಂತ ಇರ್ತಾರ ಮನೆಯಾಗ, ಅಥವಾ ಗಂಡು ಅಂದ್ರೆ ಆ ರೀತಿ ಒಂದು ಭಾವನೆ ಅದ, ಏನ್ ಹೇಳಕ್ ಆಗೋದಿಲ್ಲ ಬಹಳ ಸಲ. ಈಗ ಬಹಳ ಸಲ ನಾವು ಏನ್ ಮಾಡಿರ್ತೀವಿ ಅಂದ್ರೆ ನಮ್ಮಲ್ಲಿ ನಮ್ಮ ರಿಲೇಷನ್ ಒಳಗಿನ ಒಂದು ಉದಾಹರಣೆ ಇವತ್ತು ಚಂದ ನೆನಪದ. ನಾವು ಸಣ್ಣವರಿದ್ದಾಗ ಏನಿತ್ತು ಅಂದ್ರೆ ನಮ್ಮ ರಿಲೇಷನ್ದಾಗ ಒಬ್ರು ಇದ್ರು, ಅವ್ರ ಮನೆಗೆ ಬಹಳ ಸಲ ಹೋಗಿರ್ತೀವಿ. ಅಲ್ಲಿ ಏನಾಗಿತ್ತು ಅಂದ್ರೆ 5 ಮಂದಿ ಹೆಣ್ಮಕ್ಳ ಮೇಲೆ ಒಬ್ಬನೇ ಮಗ ಹುಟ್ಟಿನ ಅವ್ರ ಮನೆಯಾಗ, 5 ಮಂದಿ ಹೆಣ್ಮಕ್ಳು ಒಬ್ಬನೇ ಮಗ. ಆಗ ಅವ್ರ ಮನೆಯಾಗ ಏನ್ ರೂಲ್ಸ್ ಇತ್ತು ಅಂದ್ರೆ ಈಗ ದುಕಾನಿಂದ ಏನ್ ಮಾಡ್ತೀರಿ ಅಂದ್ರೆ ಬಿಸ್ಕೆಟ್ ತರ್ತೀರಿ, ಬೆಳಗ್ಗೆ ಹಾಲು ಬಿಸ್ಕೆಟ್ ಎಲ್ಲ ಕೊಡ್ತೀರಿ ನಮ್ಗೆ, ಕೊಟ್ರೆ ಅವನಿಗೆ 10 ಬಿಸ್ಕೆಟ್ ಕೊಡ್ತೀರಿ, ಉಳಿದವ್ರಿಗೆಲ್ಲ 2 ಕೊಡ್ತೀರಿ. ನಮ್ಮ ಮನೆ ಸಮಾನತೆ ನಾನು ಬೆಳೆದಿನಂತ ಅಂತ ಅವ್ರ ಮನೆಯದಲ್ಲ, ನಮ್ಮಲ್ಲಿ ಈ ರೀತಿ ಭೇದ ಭಾವ ಇದ್ದಿಲ್ಲ, ಇವತ್ತಿಗೂ ಸಮೇತ ಇಲ್ಲ. ನಾನು ಕೇಳಕ್ಕೆ ನನಗೂ 10 ಕೊಡ್ರಿ, ನಂದು ವಯಸ್ಸು ಅವ್ನ ವಯಸ್ಸು ಒಂದೇ. ಅವಾಗ ಅವ್ರೇ ನಂಬೋರು ಅಂದ್ರೆ ನಿಂಗೆ ಯಾಕೆ 10 ಅಂದ್ರೆ ಮತ್ತೆ ಅವ್ನಿಗೆ ಯಾಕೆ 10 ಕೊಡ್ರಿ, ಅವನಿಗೆ 10 ಬೇಕು ಕೊಟ್ರಿ ಅಂದ್ರೆ ನನಗೂ 10 ಕೊಡ್ರಿ.
ಅವಾಗ ಅವ್ರ ತಾಯಿ ಬಂದು ಏನ್ ಹೇಳಿದ್ರು ಅಂದ್ರ ಇವ್ರ ಐದು ಮಂದಿ ಹರಲ್ಲ ಅದಕ್ಕೆ ಇವ್ರ ಐದು ಹರ ಅದಕ್ಕೆ ಇವ ಒಬ್ಬನೇ ಹರಲ್ಲ ಅದಕ್ಕೆ ಅವ್ರ ಐದ್ರದೆಲ್ಲ ಇವ ಒಬ್ಬನೇ ತಿಂತಾನ ಇದು ಈ ರೀತಿಯನ್ನು ಬೆಳೆಸರು ಇವತ್ತಮ್ಮ ಬಹಳ ದೊಡ್ಡ ಕುಡುಕನ ನನಗೆ ಎದರಿಂದೇ ಮಾತದು ಬಹಳ ದೊಡ್ಡ ಕುಡುಕನ ಇವತ್ತಮ್ಮ ಯಾರಿಗೂ ಏನು ಕೇಳಲ್ಲ ಪೂರಾ ಲೈಫ್ ಎಲ್ಲ ಏನಾಗ್ಯದಂದ್ರೆ ಪೂರಾ ಅಸ್ತವ್ಯಸ್ತ ಆಗೋಗ್ಯದ ಏನೂ ಇಲ್ಲ ಆದ್ರೂ ಆ ಅಷ್ಟು ಹೆಣ್ಮಕ್ಳು ಏನು ಹರಲ್ಲ ಅವ್ರು ಭಾರಿ ಒಳ್ಳೆ ಬದುಕನ್ನು ಬದುಕ್ತಾ ಇದ್ದಾರೆ ಆದ್ರೆ ಪೇರೆಂಟ್ಸು ಯಾವತ್ತು ನಾವು ಬಹಳ ಲಾಡ್ ಮಾಡ್ಬೇಕು ಬಹಳ ಜೀವ ಮಾಡ್ಬೇಕು ಮಕ್ಕಳಿಗೆ ಆದ್ರೆ ನಾವು ಅವ್ರಿಗೆ ಜೀವ ಮಾಡ್ತಾ ಮಾಡ್ತಾ ಭೇದ ಭಾವ ಮಾಡ್ತಾ ಇದ್ದೀವಿ ಅಂದ್ರೆ ಅದ್ರ ಹೊಡೆತ ಮತ್ತು ವಾಪಸ್ ಪೇರೆಂಟ್ಸಿಗೆ ಸಿಕ್ಕಿರ್ತು ಗೊತ್ತಾಗಲ್ಲ ಅರ್ಥ ಆಗೋದಿಲ್ಲ ಹಾಗಾಗಿ ನಿನ್ನ ಫ್ರೆಂಡ್ಸ್ಗಳು ಏನಾದರೂ ಆ ರೀತಿ ಹೇಳ್ತಾ ಇದ್ದಾರಂದ್ರೆ ನೀ ಅವ್ರಿಗೆ ಸಮಾಧಾನ ಮಾಡೋದೇನು ಅಂದ್ರೆ ಒಂದಿನ ಅವ್ರಿಗೆ ತಾನೇ ತಿಳಿಸು ಗೊತ್ತಾಯ್ತು ಒಂದಿಲ್ಲ ಒಂದು ದಿವಸ ಗೊತ್ತಿರ್ತದೆ ಒಂದು ಎರಡನೇದು ಅಂದ್ರೆ ನಾವು ಹುಡುಗಿಯರಾದವರು ಅಥವಾ ಸ್ಟೂಡೆಂಟ್ ಲೈಫ್ನಾಗಿದ್ದಾಗ ನಮ್ದು ಆರ್ಥಿಕ ಸೌಲಭ್ಯಗಳು ಸ್ವಲ್ಪ ಮಾಡ್ಕೊಳ್ಳ ಕಲಿಬೇಕಂದ್ರೆ ಹೊಸ ಹೊಸ ಕಲೆಗಳು ಕಲಿಬೇಕು ಮತ್ತೊಂದು ಏನದಲ್ಲ ಅವೆಲ್ಲ ಕಲಿಯುವಂಥ ಪ್ರಯತ್ನ ಮಾಡಿದೀವಿ ಅಂದ್ರೆ ನಾವು ಎಲ್ಲ ಒಂದು ಕಡೆ ಬದಲಾವಣೆ ಮಾಡ್ಬೋದು ಅಂತೇಳಿ ಅಂದ್ಕೊಂಡಿದ್ದೀನಿ ಟೈಮ್ ಎಷ್ಟಾಯ್ತು ಓಕೆ ಸಮಯ ಆಗ್ಯದ ಅಂತೇಳಿ ಅಂದ್ಕೊಂಡಿದ್ದೀನಿ ಹಾಗಾಗಿ ಮತ್ತೆ ಉಳಿದಂತೆ ಮತ್ತೆ ಒಂದು ದಿವಸ ನೋಡೋಣ ಅಂತೇಳಿ ಹೇಳ್ತಾ ಸಮಸ್ತ ನಮ್ಮ ಎಲ್ಲ ವೀಕ್ಷಕರಿಗೂ ನಾನು ಹೇಳೋದು ಏನು ಅಂದ್ರೆ ಮಕ್ಕಳ ಮನೋಭಾವವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ನೋಡ್ರಿ ಇಲ್ಲಿ ಇವತ್ತು ನಮ್ಮಲ್ಲಿ ಭೇದ ಭಾವಗಳು ಇಲ್ಲ ಅಂಥೇಳಿ ನಾವೆಲ್ಲ ಅಂದ್ಕೊಂಡಿವಿ ಆದರೆ ಇನ್ನೂ ತನಕ ನಮ್ಮಲ್ಲಿ ಅದ ಅನ್ನುವುದಕ್ಕೆ ಒಂದು ಸಾಕ್ಷಿಯಾಗಿ ನಾವು ಇಲ್ಲಿ ಕೇಳ್ತಾ ಇದ್ದೀವಿ ಒಂದು ಆಮೇಲೆ ಮಕ್ಕಳು ಭಯ ಯಾಕೆ ಪಡ್ತಾ ಇರ್ತಾರಂದ್ರೆ ದೊಡ್ಡವ್ರ ಸಲುವಾಗಿ ಭಯ ಪಟ್ಟಿರ್ತಾರೆ ನಾವು ಆಡೋ ಮಾತದಲ್ಲ ಮಾತು ಮಕ್ಕಳಿಗೆ ಸಹಿಸ್ಕೊಳ್ಳೋದು ಆಗೋದಿಲ್ಲ ಹಾಗಾಗಿ ಆ ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ನಾವು ಅವರ ಬದುಕಿನಲ್ಲಿ ಹೊಸ ಹೆಜ್ಜೆಯನ್ನು ನಿರ್ಮಾಣ ಮಾಡುವಂತೆ ಮಾಡೋಣ ಅಂತೇಳಿ ಹೇಳ್ತಾ ಇವತ್ತು ಆಗಮಿಸಿರುವಂತಹ ಸಮಸ್ತ ಎಲ್ಲ ಆತ್ಮೀಯರಿಗೂ ಸಮೇತ ನನ್ನ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ನಮ್ಮ ಮಲ್ಲಪ್ಪ ನಿಂಬರ್ಗಿ ಅಣ್ಣವರಿಗೆ ಮೇಟಿ ಅಣ್ಣವರು ಬಂದಾರ ಬಸವರಾಜ್ ಪಾಟೀಲ್ ಅಣ್ಣವರು ಸಮೇತ ಬಂದಾರ ಆಮೇಲೆ ಹಣಮಂತರಾಯ ಹುಗಾರ್ ಅವರಿದ್ದಾರೆ ತ್ರಿವೇಣಿ ಅವರು ಸಮೇತ ಆಗಮಿಸಿದ್ದಾರೆ ಜೊತೆಗೆ ಉಳಿದವ್ರದ್ದೆಲ್ಲ ಮೆಸೇಜ್ ಮ್ಯಾಲ ಹೋಗ್ಯಾವ ಅಂತ ಹೇಳಿದೆ ಅನ್ಕೊಂಡಿನಿ ನಮ್ಮ ಮಾಗೊಂಡವರು ಸಮೇತ ಬಂದಾರ ಪ್ರತಿಯೊಬ್ಬರಿಗೂ ಸಮೇತ ನಾನು ಅನಂತ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ನಾಳೆ ನನ್ನ ಮಗನ ಹುಟ್ಟುಹಬ್ಬ ಇದೆ ಹಾಗಾಗಿ ಸಮಸ್ತ ಎಲ್ಲರಿಗೂ ಸಮೇತ ಹುಟ್ಟುಹಬ್ಬದ್ದು ಸಮೇತ ನಾನು ಒಂದು ವಿಶೇಷ ಸಂದೇಶಗಳನ್ನು ಸಮೇತ ಕೊಡ್ತಾ ಇದ್ದೀನಿ ಹಾಗಾಗಿ ನಮ್ಮ ಶ್ರೇಯ ಕೊಳಾರ್ಕರ್ ಅವರು ಭಾಳ ಒಳ್ಳೆಯ ಪ್ರಶ್ನೆಗಳನ್ನು ಮಾಡಿದ್ದಾರೆ ನನಗೂ ಭಾಳ ಖುಷಿ ಆಯಿತು ಕೆಲವೊಂದು ಸಲ ನಾನು ಸರಿಯಾಗಿ ಉತ್ತರ ಕೊಟ್ಟಿಲ್ಲೇನೋ ಅಂತೇಳಿ ಅಂದ್ಕೊಂಡಿನಿ ಮತ್ತು ಪ್ರಯತ್ನವನ್ನು ಮಾಡೋಣ ಪ್ರಯತ್ನಕ್ಕೆ ಪರಿಪೂರ್ಣತೆ ಅನ್ನುವಂಥದ್ದು ಜಗತ್ತಿನಲ್ಲಿ ಇಲ್ಲ ಅನ್ನುವಂಥದ್ದನ್ನು ನಾನು ನಂಬಿದ್ದೀನಿ ಹಾಗಾಗಿ ನಮ್ಮ ಶಾಂತಾ ಗುಡ್ಗುಂಟಿ ಅಮ್ಮವರಿಗೂ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ಹೇಳಿ ನನ್ನ ಮಾತಿಗೆ ವಿರಾಮ ಸಲ್ಲಿಸ್ತೀನಿ ಶರಣಾರ್ಥಿ ಧನ್ಯವಾದ